In this session, we are discussing regarding an important topic in the organic chemistry which has its own commercial significance. The name is polymers. Okay? So, you might have heard regarding the word polymers. In our day-to-day life, we are using a large number of polymeric materials in the form of household articles or in the form of toys, electrical insulations, or the food we use in the form of starch or the proteins we take or the rubber materials we use in the form of automobile tires, they all constitute the polymers. Hagidre ivaga direct agi polymers andre yenu avugalu hege derive agutte avugalige example enu avugala synthetic applications kale enide idelladanna ee chapter alli solpa solpa brief agi kalita hogta idave. Okay, hagidre we shall start with the definition for polymers. Ivaga ondu generalized definition anna frame madana. I will consider a large number of smaller molecules kalana consider madta idane. So such a large number of smaller molecules, they repeatedly combine together. These smaller molecules kal enagta ide, they undergo repeated combination with one another. Which results in the formation of a macromolecule, which is having higher molecular mass. So this molecule, macromolecule, is considered to be the polymer. Hagidre ondu definition anna frame maadta idiri. What are polymers andre? These are the macromolecules which are obtained by the repeated combination of large number of smaller molecules. Artha aagta idiyala? Hagidre polymers andre enu andre ee kadeyinda nodta hogi definition sigutte. Macromolecules obtained by the repeated combination of larger number of smaller molecules are called as polymers. ಒಂದು ಡೆಫಿನೇಷನ್ ಸಿಕ್ಕಿದೆ, ಇದನ್ನು ನೆನಪಲ್ಲಿ ಇಟ್ಕೊಂಡಿರಿ. ಹಾಗಿದ್ರೆ ಇನ್ನೊಂದು ಡೆಫಿನೇಷನ್ಗೆ ಹೋಗ್ತಾ ಇದ್ದಾವೆ, ದಟ್ ಈಸ್ ಮೊನೊಮರ್. ಸೊ ಇವಾಗ ಒಂದು ಪಾಲಿಮರ್ ಸಿಗಬೇಕು ಅಂದರೆ ಐ ನೀಡ್ ಟು ಹ್ಯಾವ್ ಸ್ಮಾಲರ್ ಮಾಲಿಕ್ಯೂಲ್ಸ್ ವಿಚ್ ಶುಡ್ ಬಿ ಲಾರ್ಜ್ ಇನ್ ನಂಬರ್. ಸಚ್ ಸ್ಮಾಲರ್ ಮಾಲಿಕ್ಯೂಲ್ಸ್ ಆರ್ ಕನ್ಸಿಡರ್ಡ್ ಟು ಬಿ ದ ಮೊನೊಮರ್ಸ್. ಅದಕ್ಕೊಂದು ಡೆಫಿನೇಷನ್ ಅನ್ನು ಫ್ರೇಮ್ ಮಾಡಲಿಕ್ಕೆ ಟ್ರೈ ಮಾಡ್ತೀರಿ. ದೀಸ್ ಆರ್ ದಿ ಸ್ಮಾಲರ್ ಮಾಲಿಕ್ಯೂಲ್ಸ್ which repeatedly combine together to give a polymer. The smaller molecules which repeatedly combine together to give a polymer are called as monomers. Got it? Next to inondo definition anna frame maadta idave, that is polymerization. So idanna definition frame maadlike neeve try maadabodu, simple agide. It is a process. Okay, it is a process in which large number of smaller molecules repeatedly combine together to give a polymer is called polymerization. Okay, process anta heli serisidre that becomes the definition for polymerization. So now mooru definitions kalu nimma kaige sikkide. What are polymers, what are monomers, what is polymerization anta ondu sari hage brief aagi heltane, recall maadkoli. Polymers anta helidre these are the macromolecules which are obtained by the repeated combination of large number of smaller molecules. Okay, monomers anta helidre these are the smaller molecules which repeatedly combine together to give a polymer. Okay, third definition, polymerization. It is a process in which large number of smaller molecules, they repeatedly combine together to give a polymer. Okay, more definitions kalana check maadidiri. Now we shall proceed on to the classification of polymers. Remember, here the polymers have been categorized into different classes based on 5 different criterions. Mooru general aagi polymers kalana 5 different
ಕ್ರೈಟೇರಿಯಾನ್ಸ್ ಅನ್ನು ಇಟ್ಕೊಂಡು ನಾವು ಕ್ಲಾಸಿಫೈ ಮಾಡ್ತಾ ಹೋಗ್ತಾ ಇದ್ದೇವೆ. ಸೋರ್ಸ್ಗಳ ಬೇಸಿಸ್ ಮೇಲೆ ಆಗಿರ್ಬೋದು, ಮಾನೋಮರ್ಸ್ಗಳ ನೇಚರ್ಗಳ ಬೇಸಿಸ್ ಮೇಲೆ, ಸ್ಟ್ರಕ್ಚರ್ ಹೇಗಿದೆ ಅದರ ಬೇಸಿಸ್ ಮೇಲೆ, ಈ ಥರ ಒಂದು 5 ಡಿಫ್ರೆಂಟ್ ಸೆಟ್ಸ್ಗಳನ್ನು ಇಟ್ಕೊಂಡು ನಾವು ಕ್ಲಾಸಿಫೈ ಮಾಡಿ ಹೋಗ್ತಾ ಇದ್ದೇವೆ. ಓಕೆ, ಸೊ ವಿ ಶಲ್ ಪ್ರೊಸೀಡ್ ಆನ್ ಟು ದ ಕ್ಲಾಸಿಫಿಕೇಶನ್ ಆಫ್ ಪಾಲಿಮರ್ಸ್. ಸೊ ಒಂದು ಚಿಕ್ಕ ಟೇಬಲ್ನ ಹಾಕ್ತೇನೆ, ಆ ಟೇಬಲ್ನ ನೀವು ಜ್ಞಾಪಕ ಮಾಡ್ಕೊಳ್ತಾ ಹೋಗಿ. ಕ್ಲಾಸಿಫಿಕೇಶನ್ ಆಫ್ ಪಾಲಿಮರ್ಸ್, ಸೊ ದ ಫಸ್ಟ್ ಸೆಟ್ ಆಫ್ ಕ್ಲಾಸಿಫಿಕೇಶನ್ ಈಸ್ ಬೇಸ್ಡ್ ಆನ್ ದಿ ಸೋರ್ಸಸ್, ಬೇಸ್ಡ್ ಆನ್ ದಿ ಸೋರ್ಸಸ್ ಪಾಲಿಮರ್ಸ್ ಹ್ಯಾವ್ ಬೀನ್ ಕೆಟಗರೈಸ್ಡ್ ಆಸ್ ಸೊ ಮೂರು ಕ್ಲಾಸ್ಗಳಲ್ಲಿ ಡಿವೈಡ್ ಮಾಡ್ಕೊಳ್ತಾ ಇದ್ದಾವೆ. ದ ಫಸ್ಟ್ ಒನ್ ಈಸ್ ನ್ಯಾಚುರಲ್ ಪಾಲಿಮರ್ಸ್ ಆರ್ ಬಯೋಪಾಲಿಮರ್ಸ್ ಅಂತ ಹೇಳಿ ಕೂಡ ಇದನ್ನು ಕರೀತಾ ಇದ್ದಾವೆ. ಓಕೆ, ನ್ಯಾಚುರಲ್ ಪಾಲಿಮರ್ಸ್ ಆರ್ ಬಯೋಪಾಲಿಮರ್ಸ್, ಸಿಂಪಲ್ ಇದೆ ಡೆಫಿನೇಷನ್, ನೀವೇ ಹೇಳ್ಕೋಬಹುದು. ಬೇಕಾದ್ರೆ ನ್ಯಾಚುರಲ್ ಪಾಲಿಮರ್ಸ್ ಆರ್ ದೋಸ್ ಪಾಲಿಮರ್ಸ್ ವಿಚ್ ಆರ್ ಒಬ್ಟೈನ್ ಫ್ರಮ್ ನ್ಯಾಚುರಲ್ ಸೋರ್ಸಸ್ ಲೈಕ್ ಪ್ಲಾಂಟ್ಸ್ ಅಂಡ್ ಅನಿಮಲ್ಸ್. ಸೊ ಯಾವ ಪಾಲಿಮರ್ಸ್ಗಳು ನ್ಯಾಚುರಲ್ ಸೋರ್ಸಸ್ ಇಂದ ಆರಿಜಿನ್ ಆಗಿರುತ್ತೋ, ಜನರೇಟ್ ಆಗಿರುತ್ತೋ, ಅದನ್ನು ನ್ಯಾಚುರಲ್ ಪಾಲಿಮರ್ಸ್ ಅಂತ ಕರೀತಾರೆ. ಸೇ ಫಾರ್ ಎಕ್ಸಾಂಪಲ್ ಪ್ರೋಟೀನ್ಸ್ ನಾನು ಇಲ್ಲೇ ಬ್ರಾಕೆಟ್ಸ್ ಅಲ್ಲಿ ಅದರ ಮಾನೋಮರ್ಸ್ ಯಾವುದು ಅಂತ ಹೇಳಿ ಬರಿತಾ ಇದ್ದೇನೆ. ಪ್ರೋಟೀನ್ಸ್ಗಳ ಮಾನೋಮರ್ಸ್ಗಳು ಯಾವುದು? ಆಲ್ಫಾ ಅಮೈನೋ ಆಸಿಡ್ಸ್. ಓಕೆ, ಪ್ರೋಟೀನ್ಸ್ ಆರ್ ದಿ ಪಾಲಿಮರ್ಸ್ ವಿಚ್ ಆರ್ ಒಬ್ಟೈನ್ಡ್ ಫ್ರಮ್ ಆಲ್ಫಾ ಅಮೈನೋ ಆಸಿಡ್ಸ್. ಸೊ ಪ್ರೋಟೀನ್ ಪಾಲಿಮರ್ ಆಯಿತು ಅಂದರೆ ಮಾನೋಮರ್ಸ್ ಯಾವುದು? ಆಲ್ಫಾ ಅಮೈನೋ ಆಸಿಡ್ಸ್. ಇನ್ನು ಇದನ್ನು ಬಿಟ್ಟರೆ ಸೆಕೆಂಡ್ ಒನ್, ನ್ಯಾಚುರಲ್ ರಬ್ಬರ್ ವಿಚ್ ಇಸ್ ಒಬ್ಟೈನ್ ಫ್ರಮ್ ದ ಲೆಟೆಕ್ಸ್ ಆಫ್ ದಿ ರಬ್ಬರ್ ಟ್ರೀ. ಸೊ ಇದರಲ್ಲಿ ಮಾನೋಮರ್ ಯಾವುದು ಅಂತ ಹೇಳಿದರೆ ಐಸೋಪ್ರೀನ್ ಇಸ್ ದ ಮಾನೋಮರ್ ಇನ್ ದ ಕೇಸ್ ಆಫ್ ನ್ಯಾಚುರಲ್ ರಬ್ಬರ್. ಇನ್ನು ಹಾಗೆ ಇದನ್ನು ಬಿಟ್ಟರೆ ವಿ ಕ್ಯಾನ್ ಕನ್ಸಿಡರ್ ದಿ ಪಾಲಿಸೆಕರೈಡ್ಸ್. ಈ ಪಾಲಿಸೆಕರೈಡ್ಸ್ ಅಂತ ಹೇಳಿದರೆ ವಿ ಕ್ಯಾನ್ ಕೋಟ್ ದಿ ಎಕ್ಸಾಂಪಲ್ ಆಫ್ ಸ್ಟಾರ್ಚ್, ಸೆಲ್ಯುಲೋಸ್ ಎಕ್ಸೆಟ್ರಾ. ಸ್ಟಾರ್ಚ್, ಸೆಲ್ಯುಲೋಸ್ ಎಕ್ಸೆಟ್ರಾ ವಿಚ್ ಆರ್ ಕನ್ಸಿಡರ್ಡ್ ಟು ಬಿ ದ ಪಾಲಿಸೆಕರೈಡ್ಸ್. ಹಾಗಿದ್ರೆ ಇವುಗಳಿಗೆ ಮಾನೋಮರಿಕ್ ಯೂನಿಟ್ಸ್ ಯಾವುದು ಅಂತ ಹೇಳಿದರೆ ಗ್ಲೂಕೋಸ್. ಲಾರ್ಜ್ ನಂಬರ್ ಆಫ್ ಗ್ಲೂಕೋಸ್ ಮಾಲಿಕ್ಯೂಲ್ಸ್ ದ ರಿಪೀಟೆಡ್ಲಿ ಕಂಬೈನ್ ಟುಗೆದರ್ ಟು ಗಿವ್ ದಿ ಪಾಲಿಸೆಕರೈಡ್ಸ್. ಹಾಗಿದ್ರೆ ಇದೆಲ್ಲದೂ ಕೂಡ ನ್ಯಾಚುರಲ್ ಸೋರ್ಸಸ್ ಇಂದ ಆರಿಜಿನೇಟ್ ಆಗಿರೋದ್ರಿಂದ ಇವುಗಳನ್ನು ನ್ಯಾಚುರಲ್ ಪಾಲಿಮರ್ಸ್ ಅಥವಾ ಬಯೋಪಾಲಿಮರ್ಸ್ ಅಂತ ಹೇಳಿ ಕರಿತಾ ಇದ್ದಾರೆ. ಓಕೆ, ನೆಕ್ಸ್ಟು ಸೆಕೆಂಡ್ ಎಕ್ಸಾಂಪಲ್ ಆರ್ ಸೆಕೆಂಡ್ ಕ್ಲಾಸ್ ಬೀಯಿಂಗ್ ದ ಸಿಂಥೆಟಿಕ್ ಪಾಲಿಮರ್ಸ್ಗಳನ್ನು ಮ್ಯಾನ್ ಮೇಡ್ ಪಾಲಿಮರ್ಸ್ ಅಂತ ಕೂಡ ಕರೀತಾರೆ. ದೀಸ್ ಆರ್ ಆಲ್ಸೋ ಕನ್ಸಿಡರ್ಡ್ ಟು ಬಿ ದ ಮ್ಯಾನ್ ಮೇಡ್ ಪಾಲಿಮರ್ಸ್. ಆಸ್ ದ ನೇಮ್ ಇಂಡಿಕೇಟ್ಸ್, ದಿ ಸಿಂಥೆಟಿಕ್ ಪಾಲಿಮರ್ಸ್ ಆರ್ ದೋಸ್ ಪಾಲಿಮರ್ಸ್ ವಿಚ್ ಆರ್ ಪ್ರಿಪೇರ್ಡ್ ಇನ್ ದ ಲ್ಯಾಬೋರೇಟರಿ, ವಿಚ್ ಆರ್ ಪ್ರಿಪೇರ್ಡ್ ಇನ್ ದ ಲ್ಯಾಬೋರೇಟರಿ. ಸೊ ಇಲ್ಲಿ ನಾವು ಕಾಮನ್ ಆಗಿ ಯೂಸ್ ಮಾಡುವಂಥ PVC ಆಗಿರ್ಬೋದು, PVC ಪಾಲಿವಿನೈಲ್ ಕ್ಲೋರೈಡ್ ಪೈಪ್ಗಳ ಫಾರ್ಮಲ್ಲಿ, ಡೋರ್ ಫ್ರೇಮ್ಸ್ಗಳಲ್ಲಿ ಎಲ್ಲ ಯೂಸ್ ಮಾಡ್ತೇವೆ, ಎಲೆಕ್ಟ್ರಿಕಲ್ ಇನ್ಸುಲೇಷನ್ ಕೇಬಲ್ಸ್ಗಳನ್ನು ಪಾಸ್ ಮಾಡಲಿಕ್ಕೆ ಈ ಪೈಪ್ಗಳ ಫಾರ್ಮಲ್ಲಿ ಯೂಸ್ ಮಾಡ್ತೇವೆ. ಇದು ಯೂಸ್ ಮಾಡುವಂಥದ್ದು PVC, ವಿಚ್ ಈಸ್ ಅನ್ ಎಕ್ಸಾಂಪಲ್ ಫಾರ್ ಸಿಂಥೆಟಿಕ್ ಪಾಲಿಮರ್. ಓಕೆ, ಹಾಗೆಯೇ ಇನ್ನೊಂದು ಎಕ್ಸಾಂಪಲ್ ಯಾವುದು ಅಂದರೆ, ಈ ಕೆಲವೊಂದು ಡ್ರಾಬ್ಯಾಕ್ಸ್ ಇರುತ್ತೆ, ಕೆಲವೊಂದು ಲಿಮಿಟೇಷನ್ಸ್ ಇರುತ್ತೆ ನ್ಯಾಚುರಲ್ ರಬ್ಬರ್ಗೆ. ಓಕೆ, ಅದನ್ನು ಓವರ್ಕಮ್ ಮಾಡಲಿಕ್ಕೆ ಸಿಂಥೆಟಿಕ್ ರಬ್ಬರ್ ಅನ್ನು ಯೂಸ್ ಮಾಡ್ತೇವೆ. ಸಿಂಥೆಟಿಕ್ ರಬ್ಬರ್ ಮುಂದೆ ಇದೇ ಚಾಪ್ಟರ್ಲಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಅಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸಿಂಥೆಟಿಕ್ ರಬ್ಬರ್ ಇಸ್ ಆಲ್ಸೋ ಅನ್ ಎಕ್ಸಾಂಪಲ್ ಫಾರ್ ಸಿಂಥೆಟಿಕ್ ಆರ್ ಮ್ಯಾನ್ ಮೇಡ್ ಪಾಲಿಮರ್. ಇನ್ನು ಅದನ್ನು ಬಿಟ್ಟರೆ ಪಾಲಿಸ್ಟೈರಿನ್, ಈ ರೀತಿ ವೆರೈಟೀಸ್ ಆಫ್ ಎಕ್ಸಾಂಪಲ್ಸ್ಗಳನ್ನು ನಾವು ಕೋಟ್ ಮಾಡ್ತಾ ಹೋಗ್ಬೋದು, ಮುಂದೆ ನಿಧಾನಕ್ಕೆ ನೋಡ್ತಾ ಹೋಗೋಣ. ಓಕೆ, ನೆಕ್ಸ್ಟು ಒನ್ ಮೋರ್ ಕೆಟಗರಿ ಫಾರ್ ಪಾಲಿಮರ್ಸ್ ಬೇಸ್ಡ್ ಆನ್ ದಿ ಸೋರ್ಸಸ್ ಈಸ್ ಸೆಮಿ ಸಿಂಥೆಟಿಕ್ ಪಾಲಿಮರ್ಸ್. ಸೊ ಈ ಹೆಸರನ್ನು ನೋಡಿ, ಇದು ಕಂಪ್ಲೀಟ್ಲಿ ಸಿಂಥೆಟಿಕ್ ಅಲ್ಲ,
ಅಂದರೆ ಬರೀ ಲ್ಯಾಬೊರೇಟ್ರಿಯಲ್ಲಿ ಮಾತ್ರ ಪ್ರಿಪೇರ್ ಮಾಡಿರೋದಲ್ಲ. ಇವಾಗ ನಾನು ಹೇಳಿದೆ ನ್ಯಾಚುರಲ್ ರಬ್ಬರ್ ಇದೆ, ಅದಕ್ಕೆ ಅದರದ್ದೇ ಆದಂಥ ಒಂದಿಷ್ಟು ಲಿಮಿಟೇಷನ್ಸ್ ಇದೆ ಅಂತ. ಜಸ್ಟ್ ಒಂದು ಎಕ್ಸಾಂಪಲ್ ಆಗಿ ಕೋಟ್ ಮಾಡೋದಿದ್ರೆ, ಲೆಟೆಕ್ಸ್ ಆಫ್ ದಿ ರಬ್ಬರ್ ಟ್ರೀಯನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀರಿ, ಆ ರಬ್ಬರ್ ಶೀಟ್ಸ್ಗಳನ್ನು ಯೂಸ್ ಮಾಡಿ ನೀವು ಡೈರೆಕ್ಟಾಗಿ ಆಟೋಮೊಬೈಲ್ ಟೈರನ್ನು ಪ್ರಿಪೇರ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅದರಲ್ಲಿ ಹಾರ್ಡ್ನೆಸ್ ಇರೋದಿಲ್ಲ. ಸೊ ಹಾಗಾಗಿ ಅದನ್ನು ಇನ್ನೂ ಕೂಡ ನೀವು ಗಟ್ಟಿ ಮಾಡಬೇಕು, ಹಾರ್ಡ್ ಮಾಡ್ತಾ ಹೋಗಬೇಕು. ಹಾಗಾಗಿ ಆ ನ್ಯಾಚುರಲ್ ಪಾಲಿಮರನ್ನು ತಗೊಂಡು ಅದರ ಕೆಮಿಕಲ್ ಸ್ಟ್ರಕ್ಚರನ್ನು ಸ್ವಲ್ಪ ಆಲ್ಟರ್ ಮಾಡ್ತಾ ಇದ್ದೀರಿ, ಅದರಲ್ಲಿ ಕ್ರಾಸ್ ಲಿಂಕ್ಸ್ಗಳನ್ನು ಡೆವಲಪ್ ಮಾಡ್ತಾ ಹೋಗ್ತೀರಿ ಸ್ಟ್ರಕ್ಚರಲ್ಲಿ. ಹಾಗಿದ್ರೆ ಅದೊಂದು ನ್ಯಾಚುರಲ್ ಪಾಲಿಮರು, ಬಟ್ ಅದನ್ನು ನೀವು ಲ್ಯಾಬಿಗೆ ತಗೊಂಡೋಗಿ ಕೆಲವೊಂದು ಸರ್ಟನ್ ಕೆಮಿಕಲ್ ಮಾಡಿಫಿಕೇಶನ್ಸ್ಗಳನ್ನು ಮಾಡಿದ್ರಿ, ಸೊ ಅವಾಗ ನಿಮಗೆ ಸಿಕ್ಕಿರೋದು ಯಾವುದು ಅಂದರೆ ಸೆಮಿ ಸಿಂಥೆಟಿಕ್ ಪಾಲಿಮರ್. ವಾಟ್ ಆರ್ ಸೆಮಿ ಸಿಂಥೆಟಿಕ್ ಪಾಲಿಮರ್ಸ್ ಅಂದರೆ, ದೀಸ್ ಆರ್ ದಿ ನ್ಯಾಚುರಲ್ ಪಾಲಿಮರ್ಸ್ ವಿಚ್ ಆರ್ ಸಬ್ಜೆಕ್ಟೆಡ್ ಟು ಸಮ್ ಕೆಮಿಕಲ್ ಮಾಡಿಫಿಕೇಶನ್. ನ್ಯಾಚುರಲ್ ಪಾಲಿಮರನ್ನು ತಗೊಂಡು ಸ್ವಲ್ಪ ಕೆಮಿಕಲಿ ಅದನ್ನು ಆಲ್ಟರ್ ಮಾಡಿದರೆ ನಿಮಗೆ ಸಿಗೋದು ಯಾವುದು? ಸೆಮಿ ಸಿಂಥೆಟಿಕ್ ಪಾಲಿಮರ್ಸ್. ಸೊ ಹಾಗಿದ್ರೆ ಒಂದು ಡೆಫಿನೇಷನ್ ಕೊಡಬೇಕಾದ್ರೆ, ಸೆಮಿ ಸಿಂಥೆಟಿಕ್ ಪಾಲಿಮರ್ಸ್ ಆರ್ ಕೆಮಿಕಲಿ ಮಾಡಿಫೈಡ್ ನ್ಯಾಚುರಲ್ ಪಾಲಿಮರ್ಸ್. ಕೆಮಿಕಲಿ ಮಾಡಿಫೈಡ್ ನ್ಯಾಚುರಲ್ ಪಾಲಿಮರ್ಸ್ ಆರ್ ಕಾಲ್ಡ್ ಆಸ್ ಸೆಮಿ ಸಿಂಥೆಟಿಕ್ ಪಾಲಿಮರ್ಸ್. ಅರ್ಥ ಆಗ್ತಾ ಇದೆಯಾ? ಸೊ ಇಲ್ಲಿ ನಾನು ಎಕ್ಸಾಂಪಲ್ ಆಗಿ ಕೋಟ್ ಮಾಡೋದಿದ್ರೆ, ನ್ಯಾಚುರಲ್ ರಬ್ಬರ್ ಇಟ್ಸ್ ಅನ್ ಎಕ್ಸಾಂಪಲ್ ಫಾರ್ ನ್ಯಾಚುರಲ್ ಪಾಲಿಮರ್, ಬಟ್ ಅದನ್ನು ನಾನು ಸಿಂಥೆಟಿಕಲಿ ಸ್ವಲ್ಪ ಮಟ್ಟಿಗೆ ಆಲ್ಟರ್ ಮಾಡ್ತಾ ಇದ್ದೇನೆ, ಸಲ್ಫರ್ ಜೊತೆಗೆ ಅದನ್ನು ಹೀಟ್ ಮಾಡ್ತೇನೆ, ನ್ಯಾಚುರಲ್ ರಬ್ಬರ್ನ ಸಲ್ಫರ್ ಜೊತೆಗೆ ಹೀಟ್ ಮಾಡ್ತಾ ಹೋಗ್ತೇನೆ, ಅವಾಗ ಸಿಗೋದು ವಲ್ಕನೈಸ್ಡ್ ರಬ್ಬರ್. ಹಾರ್ಡ್ ಫಾರ್ಮ್ ಆಫ್ ರಬ್ಬರ್ ಸಿಗ್ತಾ ಇದೆ. ದಟ್ ವಲ್ಕನೈಸ್ಡ್ ರಬ್ಬರ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ಸೆಮಿ ಸಿಂಥೆಟಿಕ್ ಪಾಲಿಮರ್. ಓಕೆ, ಅದೇ ಥರ ಇನ್ನೊಂದು ಇಲ್ಲಿ ಸೆಲ್ಯುಲೋಸ್ ಅಂತ ಹೇಳಿ ಬರೆದಿದೆ, ಪಾಲಿಸೆಕರೈಡ್, ಇಟ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ನ್ಯಾಚುರಲ್ ರಬ್ಬರ್. ಆ ಸೆಲ್ಯುಲೋಸ್ನ ಅಸಿಟೈಲೇಷನ್ಗೆ ಸಬ್ಜೆಕ್ಟ್ ಮಾಡ್ತೀರಿ. ಸೆಲ್ಯುಲೋಸನ್ನು ಅಸಿಟೈಲೇಷನ್ಗೆ ಸಬ್ಜೆಕ್ಟ್ ಮಾಡೋದು ಅಂದರೆ, ಸೆಲ್ಯುಲೋಸ್ ಅಸಿಟೈಲ್ ಕ್ಲೋರೈಡ್ ಅಥವಾ ಅಸಿಟಿಕ್ ಅನೈಡ್ರೈಡ್ ಜೊತೆಗೆ ಹೀಟ್ ಮಾಡ್ತೀರಿ, ದೇರ್ ಆಫ್ಟರ್ ಯು ಆರ್ ಗೋಯಿಂಗ್ ಟು ಗೆಟ್ ಸೆಲ್ಯುಲೋಸ್ ಡೈಅಸಿಟೇಟ್ ಅಂತ ಹೇಳಿ ಪಾಲಿಮರ್ ಸಿಗ್ತಾ ಇದೆ. ಸೆಲ್ಯುಲೋಸ್ ಡೈಅಸಿಟೇಟ್ ಈಸ್ ಕಮರ್ಷಿಯಲಿ ರೆಫರ್ಡ್ ಆಸ್ ರೇಯಾನ್. ಇದನ್ನು ಥ್ರೆಡ್ಗಳ ಮ್ಯಾನುಫ್ಯಾಕ್ಚರಲ್ಲಿ ಯೂಸ್ ಮಾಡ್ತಾರೆ, ಹಗ್ಗಗಳನ್ನು ಪ್ರಿಪೇರ್ ಮಾಡಲಿಕ್ಕೆ, ರೋಪ್ಸನ್ನು ಪ್ರಿಪೇರ್ ಮಾಡಲಿಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ರೇಯಾನ್ ಅಂತ ಕಮರ್ಷಿಯಲ್ ನೇಮಲ್ಲಿ ಕರೀತಾ ಇದ್ದಾರೆ. ವಾಟ್ ಈಸ್ ರೇಯಾನ್? ಸೆಲ್ಯುಲೋಸ್ ಡೈಅಸಿಟೇಟ್. ಸೆಲ್ಯುಲೋಸ್ ಅನ್ನೋದು ನ್ಯಾಚುರಲ್ ಪಾಲಿಮರ್. ಲ್ಯಾಬಿಗೆ ತಗೊಂಡೋಗಿ ಅಸಿಟೈಲೇಷನ್ ಮಾಡಿದ್ರಿ, ಅಸಿಟಿಕ್ ಅನೈಡ್ರೈಡ್ ಇನ್ ಅಸಿಡಿಕ್ ಮೀಡಿಯಂ ಯೂಸ್ ಮಾಡಿ ಮಾಡಿದಾಗ ಸಿಕ್ಕಿರೋದು ಸೆಲ್ಯುಲೋಸ್ ಡೈಅಸಿಟೇಟ್. ಗೊತ್ತಾಗಿದೆಯಾ? ಸೊ ವಿಚ್ ಆರ್ ದಿ ಎಕ್ಸಾಂಪಲ್ಸ್ ಫಾರ್ ಸೆಮಿ ಸಿಂಥೆಟಿಕ್ ಪಾಲಿಮರ್ಸ್ ಅಂದರೆ, ವಲ್ಕನೈಸ್ಡ್ ರಬ್ಬರ್, ಸೆಲ್ಯುಲೋಸ್ ಡೈಅಸಿಟೇಟ್, ಎಕ್ಸೆಟ್ರಾ. ಹಾಗಿದ್ರೆ ಇಲ್ಲಿ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಡೆಫಿನೇಷನ್ಸ್ಗಳ ಮೇಲೆ ಅಲ್ಲ, ಜಸ್ಟು ಯಾವ ಯಾವ ಕ್ಲಾಸ್ಗೆ ಯಾವ ಯಾವ ಎಕ್ಸಾಂಪಲ್ ಬರುತ್ತೆ ಒಂದೊಂದು ಎಕ್ಸಾಂಪಲನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಕ್ಲಿಯರ್ ಆಗಿದೆಯಾ? ಎಸ್. ದಿಸ್ ಈಸ್ ದ ಕ್ಲಾಸಿಫಿಕೇಶನ್ ಆಫ್ ಪಾಲಿಮರ್ಸ್ ಬೇಸ್ಡ್ ಆನ್ ದಿ ಸೋರ್ಸಸ್. ನೆಕ್ಸ್ಟ್ ವಿ ಶಾಲ್ ಪ್ರೊಸೀಡ್ ಆನ್ ಟು ದ ಕ್ಲಾಸಿಫಿಕೇಶನ್ ಆಫ್ ಪಾಲಿಮರ್ಸ್ ಬೇಸ್ಡ್ ಆನ್ ದಿ ನೇಚರ್ ಆಫ್ ದಿ ಮೊನೊಮರಿಕ್ ಯೂನಿಟ್ಸ್. Second set of classification based on the nature of monomeric units. ಇದು ಇಂಪಾರ್ಟೆಂಟ್ ಕೆಟಗರಿ, ಇದು ನಿಮಗೆ ಗೊತ್ತಿರಲೇಬೇಕು. ಥಿಯರಿ ಎಕ್ಸಾಮಿನೇಷನ್ಸ್ ಅಲ್ಲಿ ಮೋಸ್ಟ್ ಆಫ್ ದಿ ಟೈಮ್ಸ್ ಅಪಿಯರ್ ಆಗಿರುವಂತಹ ಕ್ವಶನ್, ಡೆಫಿನೇಷನ್ ಪ್ಯಾಟರ್ನ್ ಅಲ್ಲಿ ಕೇಳಬಹುದು, ಎಕ್ಸಾಂಪಲ್ಗಳನ್ನು ಬೇಕಾದರೂ ಕೇಳಬಹುದು. ಸೊ ಇವಾಗ ನಾನು ಯಾವುದೋ ಒಂದು ಪಾಲಿಮರ್ನ ಹೇಳ್ತೇನೆ, ಪಾಲಿಥೀನ್ ಕೇಳಿರ್ಬೋದು, ಪ್ಲಾಸ್ಟಿಕ್ ಬ್ಯಾಗ್ಸ್ಗಳಲ್ಲಿ ಯೂಸ್ ಮಾಡ್ತಾರೆ ಪಾಲಿಥೀನ್. ಇವಾಗ ಆ ಪಾಲಿಥೀನ್ನ ಪ್ರಿಪರೇಷನನ್ನು ಜಸ್ಟ್ ಚೆಕ್ ಮಾಡಿ, ನಾನು ಪಾಲಿಥೀನ್ ಬೇಕು ಅಂತ ಹೇಳಿದರೆ, ಪಾಲಿಥೀನ್ ಇಸ್ ಅನ್ ಎಕ್ಸಾಂಪಲ್ ಫಾರ್ ಪಾಲಿಮರ್. ಇದರ ಮೊನೊಮರ್ ಯಾವುದು ಅಂತ ಹೇಳಿದರೆ, ಪ್ರೀವಿಯಸ್ ಇಯರ್ ಫಸ್ಟ್ ಇಯರ್ ಪಿ ಯು ಸಿ ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಹೈಡ್ರೋಕಾರ್ಬನ್ಸಲ್ಲಿ ಅಲ್ಕೀನ್ಸ್ ಪಾರ್ಟಲ್ಲಿ ಈ ರಿಯಾಕ್ಷನ್ ಬಂದಿದೆ ಪಾಲಿಮರೈಸೇಷನ್ ಅಂತ, ಅಲ್ಲಿ ಎಕ್ಸಾಂಪಲ್ನ ಕಲ್ತಿರ್ತೀರಿ. ಪಾಲಿಥೀನ್ ಇದೆ, ಇದರ ಮೊನೊಮರ್ ಯಾವುದು ಅಂತ ಹೇಳಿದರೆ ಈಥೀನ್ ಅಂತ ಹೇಳಿ ಕನ್ಸಿಡರ್ ಮಾಡಿದ್ದೀವಿ. ಓಕೆ, ಈಥೀನ್ನ ಫಾರ್ಮುಲಾ ಜ್ಞಾಪಕ ಮಾಡ್ಕೊಳ್ಳಿ. ಈತ್ ಅಂದರೆ ಎರಡು ಕಾರ್ಬನ್ ಇರುತ್ತೆ, ಇ ಎನ್ ಇ ಅಂದರೆ ಡಬಲ್ ಬಾಂಡ್ ಇರುತ್ತೆ. ದ ಫಾರ್ಮುಲಾ ಬಿಕಮ್ಸ್ CH2 ಡಬಲ್ ಬಾಂಡ್ CH2 ಆಯಿತು. ಗೊತ್ತಾಗ್ತಾ ಇದೆಯಾ? ಇವಾಗ ಲಾರ್ಜ್ ನಂಬರ್ ಅಂತ ಹೇಳಿ ಬಂದಾಗ ಎನ್ ನಂಬರ್ ಅಂತ ಹೇಳಿ ಕನ್ಸಿಡರ್ ಮಾಡಿದೆ. ಲಾರ್ಜ್ ನಂಬರ್ ಆಫ್ ಮೊನೊಮರಿಕ್ ಯೂನಿಟ್ಸ್ ದೇ ಕಂಬೈನ್ ಟುಗೆದರ್,
ದೆ ಆಡ್ ಟು ಒನ್ ಅನದರ್. ಸೊ ನಾನು ಇವಾಗ ಮೊನೊಮರ್ ಬರ್ಕೊಂಡಿದ್ದೇನೆ ಈಥೀನನ್ನು, ಅದನ್ನು ಪಾಲಿಥೀನ್ ಮಾಡಬೇಕು ಅಂದರೆ ಎನ್ ನಂಬರ್ ಆಫ್ ಈಥೀನನ್ನು ತಗೊಂಡಿದ್ದೇನಲ್ವಾ, ಏನು ಮಾಡಿ ಅಂದರೆ ಇಲ್ಲಿ ಈಥೀನ್ ಮಾಲಿಕ್ಯೂಲ್ಸ್ ಈ ರೀತಿ ಇರುತ್ತೆ, ಸಿ ಎಚ್ ಟು ಡಬಲ್ ಬಾಂಡ್ ಸಿ ಎಚ್ ಟು ಎನ್ ನಂಬರಲ್ಲಿ ಇರುತ್ತೆ. ನಾನೊಂದು ಮೂರ್ನಾಲ್ಕು ಮಾಲಿಕ್ಯೂಲ್ಸ್ಗಳನ್ನು ಮಾತ್ರ ಬರ್ಕೊಂಡೆ. ಪಾಲಿಮರ್ ಸ್ಟ್ರಕ್ಚರನ್ನು ಇಮ್ಯಾಜಿನ್ ಮಾಡಿ, ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಯಿತು ಅಂತ ಅಂದ್ಕೊಳ್ಳಿ, ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಯಿತು, ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಯಿತು, ಈ ರೀತಿ ಒಂದಕ್ಕೊಂದು ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ ಪೈ ಬಾಂಡ್ ಶಿಫ್ಟ್ ಆಗಿ. ನಾನು ಅದನ್ನು ಏನು ಮಾಡಿದೆ, ಇಲ್ಲಿ ಹಿಂದೆ ಯಾವುದೋ ಮಾಲಿಕ್ಯೂಲ್ ಇತ್ತಲ್ಲ ಅದರ ಒಂದು ಪೈ ಬಾಂಡ್ ಈ ಕಡೆ ಶಿಫ್ಟ್ ಆಗಿದೆ, ಗೊತ್ತಾಯ್ತಾ? ಹಾಗಿದ್ರೆ ಇದರ ಪೈ ಬಾಂಡ್ ಕೂಡ ಏನಾಗಬೇಕು, ಈ ಕಡೆ ಪಕ್ಕ ಶಿಫ್ಟ್ ಆಗಿದೆ ಅಂತ ಅಂದ್ಕೊಂಡು, ಸೊ ಪಾಲಿಮರ್ ಸ್ಟ್ರಕ್ಚರನ್ನು ಬರಿತಾ ಇದ್ದಾನೆ. ಇದನ್ನು ನೀವು ನೀಟಾಗಿ ನೋಡ್ಕೋಬೇಕು, ಯಾಕಂದರೆ ಇಡೀ ಚಾಪ್ಟ್ರಲ್ಲಿ ಈ ಥರ ಸ್ಟ್ರಕ್ಚರ್ಸ್ ಬರೀಲಿಕ್ಕೆ ಬರ್ತಾ ಇರುತ್ತೆ. ಇದೊಂದು ಕರೆಕ್ಟಾಗಿ ಅರ್ಥ ಮಾಡಿಕೊಂಡ್ರೆ ನೆಕ್ಸ್ಟ್ ಪಾರ್ಟ್ ಬಿಕಮ್ಸ್ ಈಸಿಯರ್. ನಾವು ಎಲ್ಲಿ ಈ ಕಡೆ ಒಂದು ಬಾಂಡ್ ಶಿಫ್ಟ್ ಆಗಿರುತ್ತಲ್ವ, ಈ ಬಾಂಡ್ ಈ ಕಡೆ ಶಿಫ್ಟ್ ಆಗಿದೆ ಅಂದರೆ ಇಲ್ಲೊಂದು ಹೊಸ ಬಾಂಡ್ ಡೆವಲಪ್ ಆಗುತ್ತೆ, ಅದಕ್ಕೆ ಒಂದು ಲೈನನ್ನು ಬರ್ಕೊಂಡೆ, ನ್ಯೂ ಬಾಂಡ್ ಈಸ್ ಜನರೇಟೆಡ್. ಓಕೆ, ಬಾಂಡ್ ಬಂತು, ನೆಕ್ಸ್ಟ್ ಈ ಸಿ ಎಚ್ ಟೂನ ಆಸ್ ಇಟ್ ಈಸ್ ಹಾಗೆ ಬರ್ಕೊಳ್ಳಿ, ಸಿ ಎಚ್ ಟು. ಇವಾಗ ಇಲ್ಲಿ ಡಬಲ್ ಬಾಂಡ್ ಇತ್ತಲ್ಲ, ಈ ಬಾಂಡ್ ಶಿಫ್ಟ್ ಆಗಿದೆ ಅಂದರೆ ಇಲ್ಲೇನು ಉಳ್ಕೊಂಡಿದೆ, ಸಿಂಗಲ್ ಬಾಂಡ್ ಉಳ್ಕೊಂಡಿದೆ, ನೆಕ್ಸ್ಟ್ ಎಗೈನ್ ಸಿ ಎಚ್ ಟು. ಓಕೆನಾ? ನಾವು ಈ ಬಾಂಡ್ ಈ ಕಡೆ ಶಿಫ್ಟ್ ಆಗಿದೆ ಅಂದರೆ ಇಲ್ಲಿ ಮತ್ತೊಂದು ಬಾಂಡನ್ನು ಹಾಕ್ಕೊಳ್ಳಿ, ಇಲ್ಲಿ ಬ್ರ್ಯಾಕೆಟ್ಸನ್ನು ಕ್ಲೋಸ್ ಮಾಡ್ತೇನೆ, ಹೀಗೆ ಕ್ಲೋಸ್ ಮಾಡಿಕೊಂಡು ಎನ್ ಟೈಮ್ಸ್ ಅಂತ ಬರೀತಾ ಇದ್ದೇನೆ. ಅಂದರೆ ಇದೇ ಯೂನಿಟ್ ಸಿ ಎಚ್ ಟು ಸಿಂಗಲ್ ಬಾಂಡ್ ಸಿ ಎಚ್ ಟು ಯೂನಿಟ್ ಎನ್ ಟೈಮ್ಸ್ ರಿಪೀಟ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ನೀವಿಲ್ಲೇ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಈ ಬಾಂಡ್ ಈ ಕಡೆ ಬಂತು ಅಂದರೆ ಹೊಸ ಬಾಂಡ್ ಬಂತು, ಈ ಬಾಂಡ್ ಹೋಗಿ ಈ ಕಡೆ ಬಂದಿದೆ ಅಂದರೆ ಇಲ್ಲೊಂದು ಹೊಸ ಬಾಂಡ್ ಬಂದಿದೆ, ಈ ಬಾಂಡ್ ಶಿಫ್ಟ್ ಆಯಿತು ಅಂತ ಹೇಳಿದರೆ ಇಲ್ಲೊಂದು ಹೊಸ ಬಾಂಡ್ ಬಂದಿದೆ. ಸೊ ರಿಪೀಟ್ ಆಗಿರೋ ಯೂನಿಟ್ ಯಾವುದು, ಸಿ ಎಚ್ ಟು ಯೂನಿಟ್ ರಿಪೀಟ್ ಆಗಿದೆ, ಈ ಥರ ಬರದೆ. ಇವಾಗ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಈ ಪಾಲಿಮರ್ ಪಾಲಿಥೀನ್ನ ಬರದೆ ಅಲ್ಲ, ಈ ಪಾಲಿಥೀನ್ ಜನರೇಟ್ ಆಗಬೇಕಾದ್ರೆ ಬೇರೆ ಬೇರೆ ಡಿಫ್ರೆಂಟ್ ಕೈಂಡ್ಸ್ ಆಫ್ ಮೊನೊಮರ್ಸ್ ಆ್ಯಡ್ ಆಗಿಲ್ಲ, ಆ್ಯಡ್ ಆಗಿರೋದು ಒಂದೇ ಒಂದು ಥರದ ಮೊನೊಮರ್. ಇಫ್ ಎ ಪಾಲಿಮರ್ ಈಸ್ ಒಬ್ಟೈನ್ಡ್ ಬೈ ದ ಕಾಂಬಿನೇಷನ್ ಆಫ್ ಓನ್ಲಿ ಒನ್ ಕೈಂಡ್ ಆಫ್ ಮೊನೊಮರ್, ಸಚ್ ಪಾಲಿಮರ್ಸ್ ಆರ್ ರೆಫರ್ಡ್ ಆಸ್ ಹೋಮೋ ಪಾಲಿಮರ್ಸ್. ಹೋಮೋ ಪಾಲಿಮರ್ಸ್ ಇದನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಹೋಮೋ ಮೀನ್ಸ್ ಸಿಮಿಲರ್ ಅಂತ ಅರ್ಥ. ಎ ಪಾಲಿಮರ್ ವಿಚ್ ಇಸ್ ಒಬ್ಟೈನ್ಡ್ ಬೈ ದ ಕಾಂಬಿನೇಷನ್ ಆಫ್ ಓನ್ಲಿ ಒನ್ ಕೈಂಡ್ ಆಫ್ ಮೊನೊಮರ್ಸ್, ಓನ್ಲಿ ಒನ್ ಕೈಂಡ್ ಆಫ್ ಮೊನೊಮರ್ಸ್ ಆರ್ ಕಾಲ್ಡ್ ಅಸ್ ಹೋಮೋ ಪಾಲಿಮರ್ಸ್, ಆರ್ ಕಾಲ್ಡ್ ಅಸ್ ಹೋಮೋ ಪಾಲಿಮರ್ಸ್. ಗಾಟ್ ಇಟ್? ಅದೇ ಥರ ಇವಾಗ ಇನ್ನೊಂದು ಎಕ್ಸಾಂಪಲ್ ಅನ್ನು ಕೊಡ್ತೇನೆ, ಒಂದು ಸಿಂಪ್ಲೆಸ್ಟ್ ಎಕ್ಸಾಂಪಲ್ ಈಥೀನ್ ಅನ್ನು ಕೊಟ್ಟೆ. ಓಕೆ, ಇವಾಗ ಇನ್ನೊಂದು ಎಕ್ಸಾಂಪಲ್ ಅನ್ನು ಕೋಟ್ ಮಾಡ್ತಾ ಇದ್ದಾನೆ, ನೀವೇ ನೋಡ್ತೀರಿ. ಓಕೆ, ಈ ಸ್ಟ್ರಕ್ಚರ್ಗಳನ್ನು ಬರೆಯೋದು ನೀವು ನೀಟಾಗಿ ಕಲೀಲೇಬೇಕು, ದಿಸ್ ಇಸ್ ಮ್ಯಾಂಡೇಟರಿ. ಓಕೆ, ಸೊ ಇಲ್ಲಿಗೆ ಒಂದು ಸಿಂಪಲ್ ಎಕ್ಸಾಂಪಲ್ ನಿಮಗೆ ಹೇಳಿದ್ದೇನೆ, ದಟ್ ಈಸ್ ಪಾಲಿಥೀನ್. ಹೋಮೋ ಪಾಲಿಮರ್ಸ್ ಆದ ಮೇಲೆ ಒನ್ ಮೋರ್ ಕ್ಯಾಟಗರಿ ಬರುತ್ತೆ. ಇದರಲ್ಲಿ ಏನು ಮಾಡಿದೆ, ಓನ್ಲಿ ಒನ್ ಕೈಂಡ್ ಆಫ್ ಮೊನೊಮರ್ಸ್ ಅನ್ನು ತಗೊಂಡು ಅದನ್ನು ರಿಪೀಟೆಡ್ಲಿ ಆ್ಯಡ್ ಮಾಡ್ತಾ ಹೋದ್ರಿ, ಆವಾಗ ನಿಮಗೆ ಹೋಮೋ ಪಾಲಿಮರ್ ಸಿಕ್ಕಿದೆ. ಇವಾಗ ನಾನು ಸೇಮ್ ಕೈಂಡ್ ಆಫ್ ಮೊನೊಮರ್ಸ್ ತಗೊಳ್ಳೋದಿಲ್ಲ, ಡಿಫ್ರೆಂಟ್ ಕೈಂಡ್ಸ್ ಆಫ್ ಮೊನೊಮರ್ಸ್ನ ತಗೊಳ್ತಾ ಇದ್ದೇನೆ. ಒನ್ ಎಕ್ಸಾಂಪಲ್ ವಿಲ್ ಬಿ 1,3 ಬ್ಯೂಟಾಡೈನ್, 1,3 ಬ್ಯೂಟಾಡೈನ್. ಜಸ್ಟ್ ಅನಲೈಸ್ ದ ಸ್ಟ್ರಕ್ಚರ್ ಆಫ್ 1,3 ಬ್ಯೂಟಾಡೈನ್. ಬ್ಯೂಟ್ ಮೀನ್ಸ್ ದೇರ್ ವಿಲ್ ಬಿ 4 ಕಾರ್ಬನ್ ಆಟಮ್ಸ್, 4 ಕಾರ್ಬನ್ ಆಟಮ್ಸ್ನ ಬರ್ಕೊಳ್ತಾ ಇದ್ದೀರಿ. ಓಕೆ, ನೆಕ್ಸ್ಟು ಇ ಎನ್ ಇ ರೆಪ್ರೆಸೆಂಟ್ಸ್ ದಿ ಡಬಲ್ ಬಾಂಡ್, ಡೈನ್ ರೆಪ್ರೆಸೆಂಟ್ಸ್ ದ ಪ್ರೆಸೆನ್ಸ್ ಆಫ್ 2 ಡಬಲ್ ಬಾಂಡ್ಸ್. ಫಸ್ಟ್ ಕಾರ್ಬನ್ ಆದಮೇಲೆ ಒಂದು ಡಬಲ್ ಬಾಂಡ್ ಇದೆ, ಥರ್ಡ್ ಕಾರ್ಬನ್ ಆದಮೇಲೆ ಇನ್ನೊಂದು ಡಬಲ್ ಬಾಂಡನ್ನು ಬರಿತಾ ಇದ್ದೀರಿ. ಇಲ್ಲಿ ಫಾರ್ಮುಲಾ ಕಂಪ್ಲೀಟ್ ಮಾಡಲಿಕ್ಕೆ ಸಿ ಎಚ್ ಟು ಸಿ ಹೆಚ್ ಸಿ ಹೆಚ್ ಸಿ ಹೆಚ್ ಟು ಅಂತ ಹೇಳಿ ಬರೆದೆ. ದಿಸ್ ಇಸ್ ಒನ್ ಮೊನೊಮರ್. ಕೀಪ್ ಇನ್ ಮೈಂಡ್, ಮೊನೊಮರ್ಸ್ ವಿಲ್ ಬಿ ಲಾರ್ಜ್ ನಂಬರ್, ಹಾಗಾಗಿ ಪ್ರತಿ ಮೊನೊಮರ್ನ ಫಾರ್ಮುಲಾ ಬರೆದಾಗ ಅದರ ಹಿಂದೆ ಎನ್ ಅಂತ ರೆಪ್ರೆಸೆಂಟ್ ಮಾಡಬೇಕು, ಕೆಮಿಕಲ್ ಈಕ್ವೇಷನ್ ಬರೀಬೇಕಾದ್ರೆ. ಪ್ಲಸ್ ಇವಾಗ ಇದರ ಜೊತೆಗೆ ಇನ್ನೊಂದು ಮಾಲಿಕ್ಯೂಲ್ನ ತಗೊಳ್ತಾ ಇದ್ದೇನೆ, ದಟ್ ಈಸ್ ಅಕ್ರೈಲೋನೈಟ್ರೈಲ್. ಅಕ್ರೈಲೋ ನೈಟ್ರೈಲ್. ಓಕೆನಾ? ಸೊ ಇವಾಗ ತಾನೇ ಈ ತೀನ್ ಸ್ಟ್ರಕ್ಚರ್ ಅನ್ನು ನೋಡಿದಿರಿ. ಈ ತೀನ್ ಬರೆಯೋದು ಹೇಗೆ, ಸಿ ಎಚ್ ಟು ಡಬಲ್ ಬಾಂಡ್ ಸಿ ಎಚ್ ಟು ಅಂತ ಹೇಳಿ ಬರಿತಾ ಇದ್ರಿ. ಇವಾಗ ಇದರಲ್ಲಿ ಹೆಚ್ ಟು ಬರೆದಿದ್ದೆ ಅಲ್ಲ, ಇದರಲ್ಲಿ ಒಂದು ಹೈಡ್ರೋಜನ್ ಅನ್ನು ಅಳಿಸಿ ಆ ಜಾಗದಲ್ಲಿ ಸಿ ಎನ್ ಅಂತ ಬರಿತಾ ಇದ್ದೇನೆ, ಸಯನೋ ಗ್ರೂಪ್ ಅನ್ನು ಬರದೆ. ಮೊನೊಮರ್ಸ್ ಅಂದ್ರೆ ದೇ ಆರ್ ಲಾರ್ಜ್ ನಂಬರ್, ಹಾಗಾಗಿ ಎನ್ ಟೈಮ್ಸ್ ಬರ್ಕೊಳ್ತಾ ಇದೆ. ಕ್ಲಿಯರ್ ಆಗ್ತಾ ಇದೆಯಾ? ಸೊ ಅಗೈನ್ ದ ಸೇಮ್ ಸ್ಟೋರಿ, ಈ ಬಾಂಡ್ ಇರೋದು ಈ ಕಡೆಗೆ ಶಿಫ್ಟ್ ಆಗಿದೆ, ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಯಿತು,
ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಗಿದೆ ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಗಿದೆ ಅರ್ಥ ಆಗ್ತಾ ಇದೆಯಾ ಸೋ ಇದರ ಬೇಸಿಸ್ ಮೇಲೆ ಇವಾಗ ರಿಪೀಟೆಡ್ ಅಡಿಷನ್ ಆಗಿದೆ ಮುಂದೆ ಬರುವ ಪಾಲಿಮರ್ ನ ಸ್ಟ್ರಕ್ಚರ್ ಅನ್ನು ಚೆಕ್ ಮಾಡ್ತಾ ಇದ್ದೀರಿ ಅಲ್ಲೇ ನೋಡ್ತಾ ಹೋಗಿ ಗೊತ್ತಾಗುತ್ತೆ ಹೊಸ ಬಾಂಡ್ ಡೆವಲಪ್ ಆಗಿದೆ ಅಂದ್ರೆ ಇಲ್ಲಿ ನಾನು ಒಂದು ಬಾಂಡ್ ಅನ್ನು ಹಾಕೊಂಡೆ ಬ್ರಾಕೆಟ್ಸ್ ಅನ್ನು ಓಪನ್ ಮಾಡ್ಕೊಂಡಿದ್ದೇನೆ ಓಕೆ ಆ ಕಡೆಯಿಂದ ಚೆಕ್ ಮಾಡ್ತಾ ಬನ್ನಿ CH2 ಕಾಣಿಸ್ತಾ ಇದೆ ಅದನ್ನ ಬರ್ಕೊಳ್ಳಿ ನೆಕ್ಸ್ಟ್ ಡಬಲ್ ಬಾಂಡ್ ಇರೋದು ಮತ್ತೇನಾಯ್ತು ಒಂದು ಬಾಂಡ್ ಶಿಫ್ಟ್ ಆಗಿ ಸಿಂಗಲ್ ಬಾಂಡ್ ಆಯ್ತು CH ಸಿಂಗಲ್ ಬಾಂಡ್ ಇತ್ತು ಆ ಪ್ಲೇಸ್ ಗೆ ಮತ್ತೊಂದು ಬಾಂಡ್ ಶಿಫ್ಟ್ ಆಗ್ತಾ ಇದೆ ಡಬಲ್ ಬಾಂಡ್ CH ನೆಕ್ಸ್ಟ್ ಡಬಲ್ ಬಾಂಡ್ ಇರೋ ಜಾಗದಲ್ಲಿ ಸಿಂಗಲ್ ಬಾಂಡ್ ಇದೆ CH2 ಅರ್ಥ ಆಯ್ತಾ ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಗಿದೆ ಅಂದ್ರೆ ಎ ನ್ಯೂ ಬಾಂಡ್ ಇಸ್ ಜನರೇಟೆಡ್ ಇನ್ ಬಿಟ್ವೀನ್ ದೀಸ್ ಟು ಕಾರ್ಬನ್ ಆಟಮ್ಸ್ ಇವೆರಡು ಕಾರ್ಬನ್ ನಡುವೆ ಹೊಸದಾಗಿ ಇನ್ನೊಂದು ಬಾಂಡ್ ಡೆವಲಪ್ ಆಯ್ತು ಸಿ ನೆಕ್ಸ್ಟ್ CH2 ಬರಿತಾ ಇದ್ದಾನೆ ಓಕೆ ನೆಕ್ಸ್ಟ್ ಡಬಲ್ ಬಾಂಡ್ ಬದಲಿಗೆ ಏನು ಬರಿಬೇಕು ಸಿಂಗಲ್ ಬಾಂಡ್ CH ಇಲ್ಲಿ ಕೆಳಗಡೆ ಬ್ರಾಂಚ್ ಆಗಿ CN ಇದೆ ನೆಕ್ಸ್ಟ್ ಅಗೇನ್ ಬಾಂಡ್ N ಟೈಮ್ಸ್ ಅರ್ಥ ಆಗಿದೆಯಾ ಇದು ಪಾರ್ಶಿಯಲ್ ಸ್ಟ್ರಕ್ಚರ್ ಆಫ್ ದಿ ಪಾಲಿಮರ್ ನೆನಪಿರಲಿ ದಿಸ್ ಪಾಲಿಮರ್ ಈಸ್ ಒಬ್ಟೈನ್ ಬೈ ದ ಕಾಂಬಿನೇಷನ್ ಆಫ್ 1,3-ಬ್ಯೂಟಾಡೈನ್ ಅಂಡ್ ಅಕ್ರೈಲೋ ನೈಟ್ರೈಲ್ ಹಾಗಾಗಿ ಇದನ್ನ ನಾನು ಬ್ಯೂನಾ ಎನ್ ಅಂತ ಹೇಳಿ ಕರೀತಾ ಇದ್ದೇನೆ ಬ್ಯೂನಾ ಎನ್ ಇನ್ನಿಲ್ಲಿ ಕೆಟಲಿಸ್ಟ್ ಅಥವಾ ಇನಿಷಿಯೇಟರ್ ಆಗಿ ಆಡ್ ಮಾಡ್ತೇವೆ ಪರಾಕ್ಸೈಡ್ ಅನ್ನ ಇದನ್ನ ಮುಂದೆ ಹೇಳಿಕೊಡ್ತಾ ಬರ್ತೇವೆ ಬಟ್ ಈಕ್ವೇಶನ್ ಅನ್ನು ಬರೆಯೋದನ್ನ ಚೆಕ್ ಮಾಡ್ಕೊಂಡಿದ್ದೀರಿ ಒಂದ್ಸರಿ ಇವೆಲ್ಲದನ್ನ ಮ್ಯಾಂಡೇಟರಿಲಿ ಕಲೀಲೇಬೇಕು ಇವಾಗ ಸೆಕೆಂಡ್ ಕೆಟಗರಿ ಯಾವುದು ಅಂತ ಹೇಳ್ತಾ ಇದ್ದೆ ಜಸ್ಟ್ ಚೆಕ್ ಮಾಡಿ ಇವಾಗ ದಿಸ್ ಪಾಲಿಮರ್ ಇಸ್ ಒಬ್ಟೈನ್ ಬೈ ದ ಕಾಂಬಿನೇಷನ್ ಆಫ್ ಮೋರ್ ದ್ಯಾನ್ ಒನ್ ಕೈಂಡ್ ಆಫ್ ಮೊನೊಮರ್ಸ್ ಇಲ್ಲಿ ಒಂದೇ ಒಂದು ತರದ ಮೊನೊಮರ್ ಯೂಸ್ ಮಾಡಲಿಲ್ಲ ಎರಡು ಡಿಫ್ರೆಂಟ್ ಕೈಂಡ್ಸ್ ಆಫ್ ಮೊನೊಮರ್ಸ್ ಅನ್ನು ಯೂಸ್ ಮಾಡಿದ್ದೇನೆ ಹಾಗಿದ್ರೆ ದಿಸ್ ಪಾಲಿಮರ್ ಈಸ್ ಒಬ್ಟೈನ್ ಬೈ ದ ಕಾಂಬಿನೇಷನ್ ಆಫ್ ಮೋರ್ ದ್ಯಾನ್ ಒನ್ ಕೈಂಡ್ ಆಫ್ ಮೊನೊಮರ್ಸ್ ಸಚ್ ಕೈಂಡ್ ಆಫ್ ಮೊನೊಮರ್ಸ್ ಪಾಲಿಮರ್ಸ್ ಆರ್ ಕಾಲ್ಡ್ ಆಸ್ ಕೋಪಾಲಿಮರ್ಸ್ ಅಂತ ಕರೀತಾ ಇದ್ದೀರಿ ಹೆಟಿರೋ ಅನ್ನೋ ವರ್ಡ್ ಯೂಸ್ ಮಾಡಲ್ಲ ನೆನಪಿರಲಿ ಕೋಪಾಲಿಮರ್ಸ್ ಆರ್ ಮಿಕ್ಸ್ಡ್ ಪಾಲಿಮರ್ಸ್ ಈ ಎರಡು ಸೆಟ್ ಅನ್ನ ನೆನಪಲ್ಲಿ ಇಟ್ಕೊಳ್ಳಬೇಕು ಈ ಡೆಫಿನೇಷನ್ಸ್ ಗಳನ್ನ ಕಾಮನ್ಲಿ ಕೇಳ್ತಾ ಇರ್ತಾರೆ ವಾಟ್ ಆರ್ ಕೋಪಾಲಿಮರ್ಸ್ ವಾಟ್ ಆರ್ ಹೋಮೋಪಾಲಿಮರ್ಸ್ ಗಿವ್ ಎನ್ ಎಕ್ಸಾಂಪಲ್ ಫಾರ್ ಈಚ್ ಅಂತ ಹೋಮೋಪಾಲಿಮರ್ಸ್ ಅಂದ್ರೆ ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಆರ್ ಒಬ್ಟೈನ್ ಬೈ ಓನ್ಲಿ ಒನ್ ಕೈಂಡ್ ಆಫ್ ಮೊನೊಮರ್ಸ್ ಅದೇ ಕೋಪಾಲಿಮರ್ಸ್ ಅಂದ್ರೆ ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಆರ್ ಒಬ್ಟೈನ್ ಬೈ ದಿ ಕಾಂಬಿನೇಷನ್ ಆಫ್ ಮೋರ್ ದ್ಯಾನ್ ಒನ್ ಕೈಂಡ್ ಆಫ್ ದಿ ಮೊನೊಮರಿಕ್ ಯೂನಿಟ್ಸ್ ಕ್ಲಿಯರ್ ಆಗಿದೆಯಾ ಹಾಗಿದ್ರೆ ಇಲ್ಲಿ ಎಕ್ಸಾಂಪಲ್ ಆಗಿ ನೀವು ಯಾವುದನ್ನ ಕೋಟ್ ಮಾಡಬಹುದು ಅಂದ್ರೆ ಇಟ್ ಈಸ್ ಬ್ಯೂನಾ ಎನ್ ಬೇರೆ ಬೇರೆ ತರದೆಲ್ಲ ಬರ್ತಾ ಹೋಗುತ್ತೆ ಮುಂದೆ ಹೆಸರುಗಳನ್ನ ತಿಳಿಸ್ಕೊಡ್ತಾ ಹೋಗ್ತವೆ ಕ್ಲಿಯರ್ ಆಗಿದೆಯಾ ಸೊ ಎರಡು ಸೆಟ್ ಆಯಿತು ಕ್ಲಾಸಿಫಿಕೇಶನ್ ಅಲ್ಲಿ ಒನ್ ಮೋರ್ ಕೈಂಡ್ ದ ಥರ್ಡ್ ಕೈಂಡ್ ಆಫ್ ಪಾಲಿಮರ್ಸ್ ಕ್ಯಾಟಗರೈಸೇಷನ್ ಈಸ್ ಬೇಸ್ಡ್ ಆನ್ ದ ಟೈಪ್ ಆಫ್ ಕಾಂಬಿನೇಷನ್ ಬೇಸ್ಡ್ ಆನ್ ದ ನೇಚರ್ ಆಫ್ ಕಾಂಬಿನೇಷನ್ ಆಫ್ ಮೊನೊಮರ್ಸ್ ನೇಚರ್ ಆಫ್ ಕಾಂಬಿನೇಷನ್ ಆಫ್ ದಿ ಮೊನೊಮರ್ಸ್ ನೀವು ಈ ಟೇಬಲ್ನ ಕಂಟಿನ್ಯೂ ಮಾಡ್ತಾ ಹೋಗಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಸೊ ಬೇಸ್ಡ್ ಆನ್ ನೇಚರ್ ಆಫ್ ಕಾಂಬಿನೇಷನ್ ಆಫ್ ಮೊನೊಮರ್ಸ್ ಅಂದರೆ ನಾನು ಇದುವರೆಗೆ ಡೆಫಿನೇಷನ್ ಅಲ್ಲಿ ಹೇಳ್ತಾ ಬಂದೆ ಪಾಲಿಮರ್ಸ್ ಅಂದರೆ ವಿಚ್ ಆರ್ ಒಬ್ಟೈನ್ ಬೈ ಕಾಂಬಿನೇಷನ್ ಆಫ್ ದಿ ಮೊನೊಮರಿಕ್ ಯೂನಿಟ್ಸ್ ವಿಚ್ ಆರ್ ಲಾರ್ಜ್ ಇನ್ ನಂಬರ್ ಅಂತ ಹೇಳಿದೆ ಇವಾಗ ಕಾಂಬಿನೇಷನ್ ಅಂತ ಬಂದಾಗ ಕಾಂಬಿನೇಷನ್ ಅಲ್ಲಿ ಎರಡು ತರದಲ್ಲಿ ಕಾಂಬಿನೇಷನ್ ಆಗ್ಬೋದು ಮೊನೊಮರಿಕ್ ಯೂನಿಟ್ಗಳು ಒಂದಕ್ಕೊಂದು ಆ್ಯಡ್ ಆಗ್ಬೋದು ಆ್ಯಡ್ ಆಗೋ ಟೈಮಲ್ಲಿ ಯಾವುದೇ ಸಿಂಪಲ್ ಮಾಲಿಕ್ಯೂಲ್ಸ್ಗಳ ಎಲಿಮಿನೇಷನ್ ಆಗೋದಿಲ್ಲ ಅದೇ ಇನ್ನೊಂದು ಟೈಪಲ್ಲಿ ಮೊನೊಮರ್ಸ್ಗಳು ಒಂದಕ್ಕೊಂದು ಕಂಡೆನ್ಸ್ ಆಗುತ್ತೆ ಕಂಡೆನ್ಸ್ ಆಗ್ತಾ ಇದೆ ಅಂತ ಹೇಳಿದರೆ ಅಲ್ಲಿ ಸಿಂಪಲ್ ಮಾಲಿಕ್ಯೂಲ್ಸ್ಗಳು ಎಲಿಮಿನೇಟ್ ಆಗಬೇಕು ವಾಟರ್ ಮಾಲಿಕ್ಯೂಲ್ ಆರ್ ಆಲ್ಕೋಹಾಲ್ ಆರ್ ಅಮೋನಿಯಾ ಅಥವಾ HCl ಈ ಥರದ ಸಿಂಪಲ್ ಮಾಲಿಕ್ಯೂಲ್ಸ್ಗಳು ಎಲಿಮಿನೇಟ್ ಆಗ್ತಾ ಇದ್ರೆ ಅದನ್ನು ಕಂಡೆನ್ಸೇಷನ್ ಅಂತ ಹೇಳಿ ಕರಿತೇವೆ ಸೊ ಕಾಂಬಿನೇಷನ್ ಅಂತ ಬಂದಾಗ ಎರಡು ಥರದಲ್ಲಿ ಮೊನೊಮರ್ಸ್ಗಳು ಕಂಬೈನ್ ಆಗ್ಬೋದು ಒನ್ ಮೇ ಬಿ ಅಡಿಷನ್ ಆರ್ ಅನದರ್ ಮೇ ಬಿ ಕಂಡೆನ್ಸೇಷನ್ ಇದೆರಡನ್ನು ಕೂಡ ಇವಾಗ ನೋಡ್ತಾ ಹೋಗೋಣ ಸೊ ಫಸ್ಟ್ ಕೈಂಡ್ ಆಫ್ ಪಾಲಿಮರ್ಸ್ ಆರ್
addition polymers. Addition polymers. Addition polymers. ಇವಾಗ ಸಿಂಪಲ್ ಆಗಿ ಹೇಳ್ತೇನೆ ನೋಡಿ ಅಡಿಷನ್ ಪಾಲಿಮರ್ಸ್ ಅಂದ್ರೆ ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಆರ್ ಒಬ್ಟೈನ್ಡ್ ಬೈ ದ ಅಡಿಷನ್ ಆಫ್ ಆರ್ ಕಾಂಬಿನೇಷನ್ ಆಫ್ ಅನ್ಸ್ಯಾಚುರೇಟೆಡ್ ಮೋನೋಮರ್ಸ್ ವಿತೌಟ್ ದಿ ಎಲಿಮಿನೇಷನ್ ಆಫ್ ಎನಿ ಸಿಂಪಲ್ ಮಾಲಿಕ್ಯೂಲ್ಸ್ ಇಲ್ಲಿ ಮೋನೋಮರ್ಸ್ ಯಾವಾಗಲೂ ಕೂಡ ಅನ್ಸ್ಯಾಚುರೇಟೆಡ್ ಆಗಿರ್ಬೇಕು ಅಂದ್ರೆ ಅದರಲ್ಲಿ ಡಬಲ್ ಬಾಂಡ್ ಅಥವಾ ಟ್ರಿಪಲ್ ಬಾಂಡ್ ಇರುತ್ತೆ ವೆನ್ ಸಚ್ ಅನ್ಸ್ಯಾಚುರೇಟೆಡ್ ಮೋನೋಮರ್ಸ್ ಆಡ್ ಟು ಒನ್ ಅನದರ್ ಆಡ್ ಟು ಒನ್ ಅನದರ್ without the elimination of any simple molecules such kind of polymers obtained are called addition polymers okay ivaga ondu simple example ana heltene neeve iduvarege kaltirode adu ethene ana tagolta idare ethene okay na ethene ge formula enu ch2 double bond ch2 just observe there is unsaturation illi n number anta tagonde n number anta tagondidane n number of ethene molecules ide they repeatedly add to one another andre they undergo addition polymerization aagta ide addition polymerization aagi polyethene sigta ide ivaga neevu observe madbekagirodu idara partial structure hege bariyodu anta imagine maadi ch2 double bond ch2 irutte ಈ ಬಾಂಡ್ ಈ ಕಡೆ ಶಿಫ್ಟ್ ಮಾಡಿ ಈ ಬಾಂಡ್ ಅನ್ನ ಈ ಕಡೆಗೆ ಶಿಫ್ಟ್ ಮಾಡಿ ಸೊ ದ ಫಾರ್ಮುಲಾ ಬಿಕಮ್ಸ್ ಬಾಂಡ್ ಗೊತ್ತಾಯ್ತಾ ಬಾಂಡ್ ಹಾಕೊಂಡೆ ನೆಕ್ಸ್ಟ್ ಸಿ ಹೆಚ್ ಟು ಅಂತ ಬರದೆ ನೆಕ್ಸ್ಟ್ ಡಬಲ್ ಬಾಂಡ್ ಬಿಕಮ್ಸ್ ಸಿಂಗಲ್ ಬಾಂಡ್ ಸಿ ಹೆಚ್ ಟು ಗೊತ್ತಾಗ್ತಾ ಇದೆಯಾ ಈ ಬಾಂಡ್ ಈ ಕಡೆ ಶಿಫ್ಟ್ ಆಯಿತು ಅಂದ್ರೆ ಬಾಂಡ್ ಅನ್ನ ಹಾಕಿ ಬ್ರಾಕೆಟ್ಸ್ ಕ್ಲೋಸ್ ಮಾಡಿ ಎನ್ ಟೈಮ್ಸ್ ಅಂತ ಹಾಕ್ತಾ ಇದ್ದೀರಿ ಗೊತ್ತಾಗಿದೆಯಾ ಸೊ ದ ನೇಮ್ ಆಫ್ ದಿ ಪಾಲಿಮರ್ ಈಸ್ ಪಾಲಿಥೀನ್ ಪಾಲಿಥೀನ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾಗಿರೋದಿಷ್ಟೇ ನಾನು ತಗೊಂಡಿದ್ದು ಯಾವುದು ಅನ್ಸ್ಯಾಚುರೇಟೆಡ್ ಮೋನೋಮರ್ ಅನ್ಸ್ಯಾಚುರೇಟೆಡ್ ಮೋನೋಮರ್ ತಗೊಂಡೆ ಅದು ರಿಪೀಟೆಡ್ಲಿ ಆಡ್ ಆಯಿತು ಒಂದಕ್ಕೊಂದು ಬಟ್ ಯಾವುದಾದ್ರೂ ಸಿಂಪಲ್ ಮಾಲಿಕ್ಯೂಲ್ ಎಲಿಮಿನೇಟ್ ಆಯ್ತಾ ವಾಟರ್ ಅಮೋನಿಯಾ ಹೆಚ್ ಸಿ ಎಲ್ ಆಲ್ಕೋಹಾಲ್ ಈ ಥರ ಯಾವುದೇ ಸಿಂಪಲ್ ಮಾಲಿಕ್ಯೂಲ್ ಎಲಿಮಿನೇಟ್ ಆಗಿಲ್ಲ ಸೊ ಈ ಥರದ ಪಾಲಿಮರ್ಸ್ಗಳನ್ನು ಅಡಿಷನ್ ಪಾಲಿಮರ್ಸ್ ಅಂತ ಹೇಳಿ ಕರಿತೇವೆ ವಾಟ್ ಆರ್ ಅಡಿಷನ್ ಪಾಲಿಮರ್ಸ್ ಅಂದ್ರೆ ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಆರ್ ಒಬ್ಟೈನ್ಡ್ ಬೈ ದ ಅಡಿಷನ್ ಆಫ್ ಓಕೆ ದ ಪಾಲಿಮರ್ಸ್ ವಿಚ್ ಆರ್ ಒಬ್ಟೈನ್ಡ್ ಬೈ ದ ಅಡಿಷನ್ ಆಫ್ ಲಾರ್ಜ್ ನಂಬರ್ ಆಫ್ ಅನ್ಸ್ಯಾಚುರೇಟೆಡ್ ಮೋನೋಮರ್ಸ್ ಇವೆರಡು ಬೇಕೇ ಬೇಕು ಅನ್ಸ್ಯಾಚುರೇಟೆಡ್ ಮೋನೋಮರ್ಸ್ ಅಂತ ವಿತೌಟ್ ದಿ ಎಲಿಮಿನೇಷನ್ ಆಫ್ ಎನಿ ಸಿಂಪಲ್ ಮಾಲಿಕ್ಯೂಲ್ಸ್ ಓಕೆ ಈ ಡೆಫಿನೇಷನ್ ಅನ್ನು ಜ್ಞಾಪಕ ಇಟ್ಕೊಳ್ಳಿ ಇದು ಕೂಡ ಮ್ಯಾಂಡೇಟರಿ ಇದಿರಲೇಬೇಕು ವಾಟ್ ಆರ್ ಅಡಿಷನ್ ಪಾಲಿಮರ್ಸ್ ಅಂದರೆ ಪಾಲಿಮರ್ಸ್ ಒಬ್ಟೈನ್ಡ್ ಬೈ ದ ಅಡಿಷನ್ ಆಫ್ ಅನ್ಸ್ಯಾಚುರೇಟೆಡ್ ಮೋನೋಮರ್ಸ್ ವಿಚ್ ಕಂಟೈನ್ ಡಬಲ್ ಆರ್ ಟ್ರಿಪಲ್ ಬಾಂಡ್ ಯಾವುದಾದ್ರೂ ಆಗಿರ್ಬೋದು ಅನ್ಸ್ಯಾಚುರೇಟೆಡ್ ಮೋನೋಮರ್ಸ್ ವಿತೌಟ್ ದ ಎಲಿಮಿನೇಷನ್ ಆಫ್ ಎನಿ ಸಿಂಪಲ್ ಮಾಲಿಕ್ಯೂಲ್ಸ್ ಸಚ್ ಪಾಲಿಮರ್ಸ್ ಆರ್ ಕಾಲ್ಡ್ ಆಸ್ ಅಡಿಷನ್ ಪಾಲಿಮರ್ಸ್ ಅದಕ್ಕೆ ಒಂದು ಎಕ್ಸಾಂಪಲ್ ಅನ್ನು ಕೊಟ್ಟೆ ಪಾಲಿಥೀನ್ ಅಂತ ಇನ್ನೊಂದು ಎಕ್ಸಾಂಪಲ್ ಅನ್ನು ಕೊಟ್ ಮಾಡ್ತೇನೆ ನೋಡಿ ಸ್ವಲ್ಪ ಹೊತ್ತಿಗಿಂತ ಮುಂಚೆ ಬ್ಯೂನಾ ಎನ್ ಅಂತ ಕರೆದ್ರಿ ವಿಚ್ ಆರ್ ದಿ ಮೋನೋಮರ್ಸ್ 1.3 ಬ್ಯೂಟಾಡೈನ್ ಅಂಡ್ ಅಕ್ರೈಲೋನೈಟ್ರೈಲ್ ಅದೇ ತರ ಇನ್ನೊಂದು ರಿಪೀಟ್ ಮಾಡ್ತೇನೆ ನೋಡಿ ಇವಾಗ 1.3 ಬ್ಯೂಟಾಡೈನ್ ಅನ್ನು ಬರಿತಾ ಇದ್ದೇನೆ 1.3 ಬ್ಯೂಟಾಡೈನ್ ಯು ಜಸ್ಟ್ ಅನಲೈಸ್ ಈಸ್ ಇಟ್ ಅನ್ ಎಕ್ಸಾಂಪಲ್ ಫಾರ್ ಅನ್ಸ್ಯಾಚುರೇಟೆಡ್ ಮೋನೋಮರ್ ಫಾರ್ಮುಲಾ ಬರೆಯೋದು ಗೊತ್ತಾಗಿದೆ 4 ಕಾರ್ಬನ್ಸ್ ಅನ್ನು ಬರ್ಕೊಂಡಿದ್ದೀರಿ ಕ್ಲಿಯರ್ ಇಲ್ಲೊಂದು ಇಲ್ಲೊಂದು ಡಬಲ್ ಬಾಂಡ್ ಅನ್ನು ಹಾಕಿದ್ರಿ ಫಾರ್ಮುಲಾ ಬಿಕಮ್ ಸಿ ಎಚ್ ಟು ಸಿ ಹೆಚ್ ಸಿ ಹೆಚ್ ಸಿಂಗಲ್ ಬಾಂಡ್ ಸಿ ಎಚ್ ಟು ಕ್ಲಿಯರ್ ಮೋನೋಮರ್ ಆಗಿರೋದ್ರಿಂದ ಕಂಪಲ್ಸರಿಲಿ ಏನು ಬರೀಬೇಕು ಎನ್ ಟೈಮ್ಸ್ ಇನ್ನೊಂದು ನಾನು ಅವಾಗ ಅಕ್ರೈಲೋನೈಟ್ರೈಲ್ ಬರೆದಿದ್ದೆ ಅಲ್ಲ ಇವಾಗ ಸ್ವಲ್ಪ ಚೇಂಜ್ ಇರಲಿ ಅಂತ ಇನ್ನೊಂದು ಮೋನೋಮರ್ನ ತಗೊಂಡೆ ಸ್ಟೈರಿನ್ ಇವಾಗ ಸ್ಟೈರಿನ್ ಬರೀಬೇಕಾದ್ರೆ ನೆನಪು ಮಾಡ್ಕೊಳ್ಳಿ ಈ ತೀನ್ ಬರಿತಾ ಇದ್ದಿದ್ದು ಹೇಗೆ ಸಿ ಎಚ್ ಟು ಡಬಲ್ ಬಾಂಡ್ ಸಿ ಎಚ್ ಟು ಅಂತ ಬರಿತಾ ಇದ್ರಿ ಕರೆಕ್ಟಾ ಇವಾಗ ಅಕ್ರೈಲೋನೈಟ್ರೈಲ್ ಬರಿಬೇಕಾದ್ರೆ ಹೆಚ್ಚನ್ನ ಅಳಿಸಿ ಏನ್ ಬರಿತಾ ಇದ್ರಿ ಸಿ ಎನ್ ಅಂತ ಇವಾಗ ಸ್ಟೈರಿನ್ ಬೇಕು ಅಂತ ಹೇಳಿದ್ರೆ ನಾನು ಈ ರೀತಿ ಫೀನೈಲ್ ರಿಂಗ್ ಅನ್ನ ಬರಿತಾ ಇದ್ದೇನೆ ಫೀನೈಲ್ ರಿಂಗ್ ಅನ್ನ ಬರದೆ
ಇಟ್ ಈಸ್ ನಾಟ್ ಕನ್ಸಿಡರ್ಡ್ ಟು ಬಿ ಬೆನ್ಸಿನ್ ರಿಂಗ್. ಇದನ್ನು ಫಿನೈಲ್, ಸಿ ಸಿಕ್ಸ್ ಹೆಚ್ ಫೈವ್ ಗ್ರೂಪ್ ಇರೋದ್ರಿಂದ ಫಿನೈಲ್ ಅಂತ ಕರಿತಾ ಇದ್ದಾನೆ. ಓಕೆ, ಸ್ಟೈರಿನ್ ಮಾಲಿಕ್ಯೂಲ್ನ ತಗೊಂಡೆ. ಕೀಪ್ ಇನ್ ಮೈಂಡ್ ಮೊನೊಮರ್ ಆಗಿರೋದ್ರಿಂದ ಎನ್ ಟೈಮ್ಸ್ ಇರಬೇಕು. ಇವಾಗ ಇದರ ಪಾಲಿಮರೈಸೇಷನ್ ಆಗ್ತಾ ಇದೆ. ಪಾಲಿಮರೈಸೇಷನ್ ಆಗಬೇಕಾದ್ರೆ ನೋಡಿ, ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಯಿತು ಅಂತ ಅಂದ್ಕೊಳ್ಳಿ. ನೆಕ್ಸ್ಟು ಈ ಡಬಲ್ ಬಾಂಡ್ ಈ ಕಡೆ ಶಿಫ್ಟ್ ಆಗಿದೆ, ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಯಿತು. ಓಕೆ, ನೆಕ್ಸ್ಟು ಹಾಗೆ ಈ ಬಾಂಡ್ ಇರೋದು ಈ ಕಡೆ ಶಿಫ್ಟ್ ಆಯಿತು. ಇದನ್ನು ಕರೆಕ್ಟಾಗಿ ಬರೆದು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸೊ ನಾವು ದ ಫಾರ್ಮುಲಾ ಬಿಕಮ್ಸ್ ಬಾಂಡ್. ಓಕೆ, ಬ್ರ್ಯಾಕೆಟ್ಸನ್ನು ಓಪನ್ ಮಾಡ್ತೀರಿ, ಅಲ್ಲಿ ಏನಿದೆ ಅದನ್ನು ನೋಡಿ ಬರೀತಾ ಹೋಗಿ. ಸಿ ಎಚ್ ಟು ಇದೆ, ನೆಕ್ಸ್ಟು ಡಬಲ್ ಬಾಂಡ್ ಇರೋದೇನಾಯಿತು, ಸಿಂಗಲ್ ಬಾಂಡ್ ಆಯಿತು, ಸಿ ಎಚ್. ನಾವು ಸಿಂಗಲ್ ಬಾಂಡ್ ಜಾಗದಲ್ಲಿ ಏನು ಬರೀತಾ ಇದ್ದೀರಿ, ಡಬಲ್ ಬಾಂಡ್ ಬರದೆ, ನೆಕ್ಸ್ಟ್ ಅಗೇನ್ ಸಿ ಹೆಚ್ ಸಿಂಗಲ್ ಬಾಂಡ್ ಸಿ ಹೆಚ್ ಟು. ಇಲ್ಲಿವರೆಗೆ ಬರೆದಿದ್ದು ಗೊತ್ತಾಗಿದೆ. ಇವಾಗ ಈ ಬಾಂಡ್ ಈ ಕಡೆ ಶಿಫ್ಟ್ ಆಗಿದೆ ಅಂದರೆ ನ್ಯೂ ಬಾಂಡ್ ಇಸ್ ಜನರೇಟೆಡ್ ಬಿಟ್ವೀನ್ ದೀಸ್ ಟು ಕಾರ್ಬನ್ ಆಟಮ್ಸ್. ಓಕೆ, ಅದಕ್ಕೆ ಏನು ಬರದೆ, ಸಿಂಗಲ್ ಬಾಂಡ್ ಸಿ ಹೆಚ್ ಟು, ಅಗೇನ್ ಸಿಂಗಲ್ ಬಾಂಡ್ ಸಿ ಹೆಚ್. ಇಲ್ಲೇನು ಬರೀಬೇಕು, ಫಿನೈಲ್ ರಿಂಗ್, ಫಿನೈಲ್ ರಿಂಗ್ ಅನ್ನು ಬರೀತಾ ಇದೆ. ಗೊತ್ತಾಗಿದೆಯಾ, ಪಾಲಿಮರ್ ಪಾರ್ಷಿಯಲ್ ಸ್ಟ್ರಕ್ಚರನ್ನು ಎಂಡ್ ಮಾಡಬೇಕಾದ್ರೆ ಬ್ರ್ಯಾಕೆಟ್ಸನ್ನು ಕ್ಲೋಸ್ ಮಾಡಿ ಹೊರಗಡೆ ಬ್ರ್ಯಾಕೆಟಿಂದ ಹೊರಗಡೆ ಎನ್ ಟೈಮ್ಸ್ ಅಂತ ಬರೆದಿದ್ದೀರಿ. ಅರ್ಥ ಆಗಿದೆಯಾ, ಸಿ ಎನ್ ಇದ್ದಿದ್ರೆ ಬ್ಯೂನ ಎನ್ ಅಂತ ಕರಿತಾ ಇದ್ರಿ, ಇವಾಗ ಇದನ್ನು ಬ್ಯೂನ ಎಸ್ ಅಂತ ಕರೀತಾ ಇದ್ದೀರಿ, ಬ್ಯೂನ ಎಸ್. ಇಲ್ಲಿ ಸೋಡಿಯಂನ ಇನಿಷಿಯೇಟರ್ ಆಗಿ ಅಥವಾ ಕೆಟಲಿಸ್ಟ್ ಆಗಿ ಯೂಸ್ ಮಾಡ್ತಾ ಇದ್ದಾವೆ ಇಲ್ಲಿ. ಅರ್ಥ ಆಗಿದೆಯಾ, ಸೊ ಬ್ಯೂನ ಎಸ್. ಇವಾಗ ಈ ಎಕ್ಸಾಂಪಲಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗಿರೋದಿಷ್ಟೇ, ವಿ ಹ್ಯಾವ್ ಯೂಸ್ಡ್ ದ ಅನ್ಸ್ಯಾಚುರೇಟೆಡ್ ಮೊನೊಮರ್ಸ್, ಅನ್ಸ್ಯಾಚುರೇಟೆಡ್ ಮೊನೊಮರ್ಸ್ನ ಯೂಸ್ ಮಾಡಿದ್ದೇವೆ. ಜೊತೆಗೆ ಅವುಗಳ ಆ್ಯಡ್ ಆಗಬೇಕಾದ್ರೆ ಯಾವುದೂ ಸಿಂಪಲ್ ಮಾಲಿಕ್ಯೂಲ್ಸ್ಗಳ ಎಲಿಮಿನೇಷನ್ ಆಗಿಲ್ಲ. ಹಾಗಿದ್ರೆ ಇದು ಕೂಡ ಯಾವುದಕ್ಕೆ ಎಕ್ಸಾಂಪಲ್ ಆಯಿತು, ಅಡಿಷನ್ ಪಾಲಿಮರ್. ಅರ್ಥ ಆಗಿದೆಯಾ, ಸೊ ಹಾಗಿದ್ರೆ ಇಲ್ಲೊಂದು ಕ್ಲಿಯರ್ ಕಟ್ಟಾಗಿ ಇನ್ನೊಂದು ಪಾಯಿಂಟನ್ನು ನೆನ್ಪಿಟ್ಕೋಬೇಕಾಗಿರೋದು, ಅಡಿಷನ್ ಪಾಲಿಮರ್ಸ್ ಮೇ ಬಿ ದ ಹೋಮೋ ಪಾಲಿಮರ್ಸ್ ಆರ್ ದೇ ಮೇ ಬಿ ದ ಕೋ ಪಾಲಿಮರ್ಸ್. ಅಡಿಷನ್ ಪಾಲಿಮರ್ಸ್ ಅಂತ ಬಂದಾಗ ಅದು ಹೋಮೋ ಪಾಲಿಮರ್ ಆಗಿರ್ಬೋದು, ವಿಚ್ ಇಸ್ ಒಬ್ಟೈನ್ಡ್ ಬೈ ದ ಕಾಂಬಿನೇಷನ್ ಆಫ್ ಓನ್ಲಿ ಒನ್ ಕೈಂಡ್ ಆಫ್ ಮೊನೊಮರ್ಸ್. ಓಕೆ, ಆರ್ ಇಟ್ ಮೇ ಬಿ ದ ಕೋ ಪಾಲಿಮರ್ ವಿಚ್ ಇಸ್ ಒಬ್ಟೈನ್ಡ್ ಬೈ ದ ಕಾಂಬಿನೇಷನ್ ಆಫ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಮೊನೊಮರಿಕ್ ಯೂನಿಟ್ಸ್. ಒಟ್ಟು ಅಬ್ಸರ್ವ್ ಮಾಡಬೇಕಾಗಿರೋದು ಅನ್ಸ್ಯಾಚುರೇಟೆಡ್ ಮೊನೊಮರ್ಸ್ ಇರಬೇಕು, ಯಾವುದೇ ಸಿಂಪಲ್ ಮಾಲಿಕ್ಯೂಲ್ಸ್ಗಳ ಎಲಿಮಿನೇಷನ್ ಆಗಿರಬಾರದು. ಈಸ್ ಇಟ್ ಕ್ಲಿಯರ್? ಓಕೆ, ಸೊ ಎಕ್ಸಾಂಪಲ್ ಫಾರ್ ಅಡಿಷನ್ ಪಾಲಿಮರ್ಸ್ ಬಂದಾಗ ಯು ಕ್ಯಾನ್ ಕೋಟ್ ಪಾಲಿಥೀನ್, ಹಾಗೆಯೇ ಬ್ಯೂನಾಯಸ್, ಬ್ಯೂನಾಯನ್, ಈ ಥರದ ಯಾವ ಎಕ್ಸಾಂಪಲನ್ನು ಬೇಕಾದರೂ ನೀವು ಕೋಟ್ ಮಾಡ್ಕೊಳ್ಳಿ. ಓಕೆನಾ, ನೆಕ್ಸ್ಟು ಬೀಸ್ ಕಂಡೆನ್ಸೇಷನ್ ಪಾಲಿಮರ್ಸ್. ಕಂಡೆನ್ಸೇಷನ್ ಪಾಲಿಮರ್ಸ್, ಓಕೆ. ಇವಾಗ ಇದರ ಸ್ವಲ್ಪ ಅಪೋಸಿಟಲ್ಲಿ ನಾವು ಮಾತಾಡ್ತಾ ಹೋಗ್ತೇವೆ, ಬಟ್ ಡೆಫಿನೇಷನ್ ಬಗ್ಗೆ ಸ್ವಲ್ಪ ನೀಟಾಗಿ ಕ್ಲಾರಿಟಿ ಇರಲಿ ನಿಮಗೆ. ಹಿಯರ್ ಕಂಡೆನ್ಸೇಷನ್ ಪಾಲಿಮರ್ಸ್ ಆರ್ ಒಬ್ಟೈನ್ಡ್ ಬೈ ಕಾಂಬಿನೇಷನ್ ಆಫ್ ಬೈ ಆರ್ ಟ್ರೈ ಫಂಕ್ಷನಲ್ ಮೊನೊಮೆರಿಕ್ ಯೂನಿಟ್ಸ್ ವಿತ್ ದ ಎಲಿಮಿನೇಷನ್ ಆಫ್ ಸಿಂಪಲ್ ಮಾಲಿಕ್ಯೂಲ್ಸ್. ಇಲ್ಲಿ ಹೇಗೆ ಅನ್ಸ್ಯಾಚುರೇಟೆಡ್ ಮೊನೊಮರ್ಸ್ನ ತಗೊಂಡ್ರು, ಇಲ್ಲಿ ನೀವು ತಗೊಳ್ತಾ ಇರೋದು ಬೈ ಆರ್ ಟ್ರೈ ಫಂಕ್ಷನಲ್ ಮೊನೊಮರ್ಸ್, ಬೈ ಆರ್ ಟ್ರೈ ಫಂಕ್ಷನಲ್ ಮೊನೊಮರ್ಸ್ನ ತಗೊಳ್ತಾ ಇದ್ದೀರಿ. ಸಚ್ ಬೈ ಆರ್ ಟ್ರೈ ಫಂಕ್ಷನಲ್ ಮೊನೊಮರ್ಸ್ ದೇ ಕಂಡೆನ್ಸ್ ಟುಗೆದರ್, ಒಂದಕ್ಕೊಂದು ಮರ್ಜ್ ಆಗುತ್ತೆ, ಮರ್ಜ್ ಆಗೋ ಟೈಮಲ್ಲಿ ಸಿಂಪಲ್ ಮಾಲಿಕ್ಯೂಲ್ಸ್ಗಳ ಎಲಿಮಿನೇಷನ್ ಆಗ್ತಾ ಹೋಗುತ್ತೆ. ಬೈ ಆರ್ ಟ್ರೈ ಫಂಕ್ಷನಲ್ ಮೊನೊಮರ್ಸ್ ದೇ ಕಂಡೆನ್ಸ್ ಟುಗೆದರ್ ವಿತ್ ದ ಎಲಿಮಿನೇಷನ್ ಆಫ್ ವಿತ್ ದ ಎಲಿಮಿನೇಷನ್ ಆಫ್ ಸಿಂಪಲ್ ಮಾಲಿಕ್ಯೂಲ್ಸ್ ವಿತ್ ದ ಎಲಿಮಿನೇಷನ್ ಆಫ್ ಸಿಂಪಲ್ ಮಾಲಿಕ್ಯೂಲ್ಸ್. ಹಾಗಿದ್ರೆ ಸಿಂಪಲ್ ಮಾಲಿಕ್ಯೂಲ್ಸ್ ಯಾವುದು ಅನ್ನೋ ಕ್ವಶನ್ ಬಂದರೆ ಯು ಕ್ಯಾನ್ ಕೋಟ್ ವಾಟರ್ ಆರ್ ಇಟ್ ಮೇ ಬಿ ಅಮೋನಿಯಾ ಆರ್ ಇಟ್ ಮೇ ಬಿ ಎಚ್ ಸಿ ಎಲ್ ಆರ್ ಆಲ್ಕೋಹಾಲ್, ಆರ್ ಓ ಹೆಚ್ ಅಂತ ಹೇಳಿ ಬರೀತೇವಲ್ಲ ಅದು ಆಲ್ಕೋಹಾಲ್ ಆದರೂ ಆಗಿರ್ಬೋದು. ಈ ಥರ ಸಿಂಪಲ್ ಮಾಲಿಕ್ಯೂಲ್ಸ್ಗಳ ಎಲಿಮಿನೇಷನ್ ಆಗುತ್ತೆ. ಸಚ್ ಕೈಂಡ್ ಆಫ್ ಪಾಲಿಮರ್ಸ್ ಆರ್ ಕಾಲ್ಡ್ ಕಂಡೆನ್ಸೇಷನ್ ಪಾಲಿಮರ್ಸ್. ಓಕೆ, ಒಂದು ಸಿಂಪಲ್ ಎಕ್ಸಾಂಪಲ್ ನಾನು ಕೋಟ್ ಮಾಡ್ತೇನೆ, ಆವಾಗ ನಿಮಗೆ ಕ್ಲಾರಿಟಿ ಸಿಗ್ಬೋದು. ಬೈ ಆರ್ ಟ್ರೈ ಫಂಕ್ಷನಲ್ ಮೊನೊಮರ್ ಅಂದರೆ ಅರ್ಥ ಮಾಡ್ಕೊಳ್ಳಿ, ನೀವು ಒಂದು ಮೊನೊಮರ್ ಸ್ಟ್ರಕ್ಚರ್ ಮಾಲಿಕ್ಯೂಲ್ನ ತಗೊಂಡಾಗ ಅದರಲ್ಲಿ ಎರಡು ಅಥವಾ ಮೂರು ಫಂಕ್ಷನಲ್ ಗ್ರೂಪ್ ಇರಬೇಕು. ಫಂಕ್ಷನಲ್ ಗ್ರೂಪ್ ಅಂದರೆ ಗೊತ್ತಾಯಿತು, ಆಲ್ಕೋಹಾಲ್ ಅಂದರೆ ಓ ಹೆಚ್, ಕಾರ್ಬಾಕ್ಸಿಲಿಕ್ ಆಸಿಡ್ ಅಂದರೆ ಸಿಒ ಓ ಹೆಚ್, ಅಮೈನ್ ಅಂತ ಬಂದಾಗ ಎನ್ ಎಚ್ ಟು.
ಇದೆಲ್ಲ ಫಂಕ್ಷನಲ್ ಗ್ರೂಪ್ ಅಂತೇವೆ. ನೀವು ಒಂದು ಮಾಲಿಕ್ಯೂಲಲ್ಲಿ ಎರಡು ಅಥವಾ ಮೂರು ಫಂಕ್ಷನಲ್ ಗ್ರೂಪ್ ಇರೋ ಮಾಲಿಕ್ಯೂಲ್ಸ್ಗಳನ್ನೇ ತಗೊಳ್ತಾ ಇದ್ದೀರಿ, ಅವುಗಳನ್ನು ಕಂಡೆನ್ಸ್ ಮರ್ಜ್ ಮಾಡ್ತಾ ಇದ್ದೀರಿ, ಚೆಕ್ ಮಾಡ್ತಾ ಬಂದು. ಓಕೆ, ಒನ್ ಆಫ್ ದಿ ಮೋನೋಮರ್ ಫಾರ್ ದಿಸ್ ಪಾಲಿಮರ್ ಈಸ್ ಹೆಕ್ಸಾಮೀಥಿಲೀನ್ ಡೈಅಮೈನ್. ಹೆಕ್ಸಾಮೀಥಿಲೀನ್ ಡೈ ಅಮೈನ್, ಹೆಕ್ಸಾಮೀಥಿಲೀನ್ ಡೈಅಮೈನ್. ಇವಾಗ ಮೀಥಿಲೀನ್ ಅಂತ ಬಂದಾಗ ಸಿ ಎಚ್ ಟು ಯೂನಿಟ್ ಇರುತ್ತೆ, ಸಿ ಎಚ್ ಟು ಯೂನಿಟ್. ಅದನ್ನು ನಾನು ಹೆಕ್ಸಾ ಅಂತ ಇರೋದ್ರಿಂದ ಸಿಕ್ಸ್ ಟೈಮ್ಸ್ ಬರ್ಕೊಳ್ತಾ ಇದ್ದೇನೆ. ಓಕೆ, ಅಮೈನ್ ಅಂತ ಹೇಳಿದಾಗ ಎನ್ ಎಚ್ ಟು ಗ್ರೂಪ್ ಇದೆ, ಡೈ ಅಮೈನ್ ಅಂತ ಬಂದಾಗ ಈ ಕಡೆ ಒಂದು ಈ ಕಡೆ ಒಂದು ಎನ್ ಎಚ್ ಟು ಯೂನಿಟ್ಗಳನ್ನು ಬರ್ಕೊಳ್ತಾ ಇದ್ದೀರಿ, ಎನ್ ಎಚ್ ಟು ಯೂನಿಟ್ಸನ್ನು ಬರೆದ್ರಿ. ಸೊ ಇವಾಗ ಹೆಕ್ಸಾಮೀಥಿಲೀನ್ ಡೈಅಮೈನ್ ಸ್ಟ್ರಕ್ಚರ್ ಎಲಾಬೊರೇಟಿವ್ ಆಗಿ ಹೀಗೆ ಬರೀತೀರಿ. ಇನ್ನೂ ಸಿಂಪಲ್ ಆಗಿ ಹಾಗಿದ್ರೆ ಹೇಗೆ ಬರೀಬೋದು ಅಂದರೆ, ಸಿ ಎಚ್ ಟು ಯೂನಿಟ್ ಇದೆ, ಅದು ಎಷ್ಟು ಸರಿ ರಿಪೀಟ್ ಆಗಿದೆ, ಸಿಕ್ಸ್ ಟೈಮ್ಸ್. ಹಾಗಾಗಿ ಸಿ ಎಚ್ ಟು ಸಿಕ್ಸ್ ಟೈಮ್ಸ್ ಅಂತ ಬರೆದೆ. ಇನ್ನು ಡೈಅಮೈನ್ ಅಂತ ಬಂದಾಗ ಇಲ್ಲಿ ಎನ್ ಎಚ್ ಟು ಅಂತ ಬರೆದೆ, ಈ ಕಡೆ ಇನ್ನೊಂದು ಎನ್ ಎಚ್ ಟು ಯೂನಿಟ್ ಅನ್ನು ಬರೆದಿಟ್ಟಿದ್ದಾರೆ. ಗೊತ್ತಾಗಿದೆಯಾ, ಹೆಕ್ಸಾಮೀಥಿಲೀನ್ ಡೈಅಮೈನ್ ಮೋನೋಮರ್ ಆಗಿರೋದ್ರಿಂದ ನೆನ್ಪಿಂದ ಎನ್ ಟೈಮ್ಸ್ ಅಂತ ಸೇರಿಸಲೇಬೇಕು. ಓಕೆ, ಒನ್ ಮೋರ್ ಮೋನೋಮರ್ ಈಸ್ ಅಡಿಪಿಕ್ ಆಸಿಡ್. ಅಡಿಪಿಕ್ ಆಸಿಡ್, ಅಡಿಪಿಕ್ ಆಸಿಡ್ ಅಂತ ಬಂದಾಗ ನಾನು ಎಗೈನ್ ಟೋಟಲಿ ಸಿಕ್ಸ್ ಕಾರ್ಬನ್ ಆಟಮ್ಸ್ ನ ಬರ್ಕೊಂಡೆ, ಸಿಕ್ಸ್ ಕಾರ್ಬನ್ಸ್. ಇಲ್ಲಿ ಸಿ ಓ ಓ ಎಚ್ ಗ್ರೂಪ್ ಅನ್ನು ಬರೆದಿದ್ದೇನೆ. ಓಕೆ, ಈ ಕಡೆ ಎಂಡಲ್ಲಿ ಕೂಡ ಸಿ ಓ ಓ ಎಚ್ ಗ್ರೂಪ್ ಅನ್ನು ಬರೆದೆ. ಸೊ ಆರು ಕಾರ್ಬನ್ ಬರ್ಕೊಳ್ತೀರಿ, ಫಸ್ಟ್ ಅಂಡ್ ಲಾಸ್ಟ್ ಕಾರ್ಬನ್ಗೆ ಓ ಓ ಎಚ್ ಅನ್ನು ಅಟ್ಯಾಚ್ ಮಾಡಿ, ಅಂದರೆ ಕನ್ವರ್ಟ್ ದಿಮ್ ಇಂಟು ಕಾರ್ಬೋಕ್ಸಿಲಿಕ್ ಆಸಿಡ್ ಗ್ರೂಪ್. ಇನ್ನು ಮಧ್ಯದಲ್ಲಿ ಸಿ ಎಚ್ ಟು ಯೂನಿಟ್ ಅನ್ನು ಬರ್ಕೊಳ್ತಾ ಹೋಗ್ತಾ ಇದ್ದಾನೆ. ದಿಸ್ ಇಸ್ ಅಡಿಪಿಕ್ ಆಸಿಡ್. ಓಕೆನಾ, ಇವಾಗ ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಸೊ ಸಿಂಪಲ್ ಸ್ಟ್ರಕ್ಚರ್ ಯಾವ ಥರ ಬರೀಬೋದು ಅಂದರೆ, ಸಿ ಎಚ್ ಟು ಯೂನಿಟ್ ಎಷ್ಟು ಸರಿ ರಿಪೀಟ್ ಆಗಿದೆ, ಫೋರ್ ಟೈಮ್ಸ್. ಹಾಗಾಗಿ ಸಿ ಎಚ್ ಟು ಫೋರ್ ಟೈಮ್ಸ್ ಅಂತ ಬರ್ಕೊಳ್ಳಿ, ಫೋರ್ ಟೈಮ್ಸ್. ಇನ್ನು ಸಿ ಓ ಓ ಎಚ್ ಗ್ರೂಪ್, ಇಲ್ಲೊಂದು ಸಿ ಓ ಎಚ್ ಬರ್ಕೊಂಡಿದ್ದೀರಿ, ಅರ್ಥ ಆಗಿದೆಯಾ, ಈ ಕಡೆ ಇನ್ನೊಂದು ಸಿ ಓ ಓ ಎಚ್ ಗ್ರೂಪ್ ಅನ್ನು ಬರೆದ್ರಿ, ಸಿ ಓ ಓ ಎಚ್. ಓಕೆ, ಇವಾಗ ಇದು ಪಾಲಿಮರೈಸೇಷನ್ ಆಗ್ತಾ ಇದೆ. ಇಲ್ಲಿ ನೀಟಾಗಿ ಅಬ್ಸರ್ವ್ ಮಾಡಬೇಕು, ಕಂಡೆನ್ಸೇಷನ್ ಅಂದ್ರೆ ಏನು ಅಂತ ನೀವು ಇಲ್ಲಿ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ನಾನು ಎನ್ ಎಚ್ ಟು ಗ್ರೂಪ್ ಇದೆಯಲ್ವಾ, ಆ ಎನ್ ಎಚ್ ಟು ಗ್ರೂಪ್ ಇಂದ ಒಂದು ಎಚ್ ಅನ್ನ ಎಲಿಮಿನೇಟ್ ಮಾಡ್ತಾ ಇದ್ದೇನೆ. ಎನ್ ಎಚ್ ಟು ಗ್ರೂಪ್ ಇಂದ ಎಚ್ ಅನ್ನ ಎಲಿಮಿನೇಟ್ ಮಾಡಿದೆ, ಸಿ ಓ ಓ ಎಚ್ ಗ್ರೂಪ್ ಇಂದ ಓ ಎಚ್ ಎಲಿಮಿನೇಟ್ ಮಾಡಿದೆ. ಅಂದ್ರೆ ಯಾವ ಮಾಲಿಕ್ಯೂಲ್ ಎಲಿಮಿನೇಟ್ ಆಗ್ತಾ ಇದೆ, ಸಿಂಪಲ್ ಮಾಲಿಕ್ಯೂಲ್ ವಾಟರ್ ಎಲಿಮಿನೇಟ್ ಆಗ್ತಾ ಇದೆ, ಕರೆಕ್ಟಾ? ಎಸ್. ಇವಾಗ ಹಾಗೇನೆ ಇನ್ನೊಂದು ಸರಿ ಇಲ್ಲಿಂದ ಎನ್ ಎಚ್ ಟು ಇಂದ ಹೆಚ್ ಅನ್ನ ಎಲಿಮಿನೇಟ್ ಮಾಡಿದ್ದೇನೆ, ಸಿ ಓ ಓ ಎಚ್ ಗ್ರೂಪ್ ಇದ್ದಲ್ಲಿ ಓ ಎಚ್ ಗ್ರೂಪ್ ಅನ್ನ ಎಲಿಮಿನೇಟ್ ಮಾಡಿದೆ, ವಾಟರ್ ಮಾಲಿಕ್ಯೂಲ್ ಎಲಿಮಿನೇಟ್ ಆಯ್ತು. ಓಕೆನಾ, ಸೊ ಹಾಗಿದ್ರೆ ರಿಸಲ್ಟಿಂಗ್ ಪಾರ್ಷಿಯಲ್ ಸ್ಟ್ರಕ್ಚರ್ ಹೇಗೆ ಬರುತ್ತೆ ಅನ್ನೋದನ್ನ ನೀವು ಚೆಕ್ ಮಾಡ್ತಾ ಹೋಗಿ. ಇಲ್ಲಿ ಎಲ್ಲೆಲ್ಲಿ ಸೊನ್ನೆ ಸುತ್ತಿದ್ದೀನಲ್ಲ ಅಲ್ಲೆಲ್ಲ ಬಾಂಡ್ ಬರುತ್ತೆ ಅಂತ ಇಮ್ಯಾಜಿನ್ ಮಾಡಿ, ಬಾಂಡ್ ಬರುತ್ತೆ. ಓಕೆ, ಸೊ ಅಲ್ಲೊಂದು ಸೊನ್ನೆ ಸುತ್ತಿದ್ದೇನೆ, ಬಾಂಡ್ ಅನ್ನ ಹಾಕಿದೆ, ಬ್ರಾಕೆಟ್ಸ್ ಅನ್ನ ಓಪನ್ ಮಾಡಿದ್ದಾನೆ, ಬ್ರಾಕೆಟ್ಸ್ ಓಪನ್ ಮಾಡಿದೆ. ಓಕೆ, ಎನ್ ಎಚ್ ಟು ಬದಲಿಗೆ ಏನು ಬರೀಬೇಕು, ಒಂದು ಹೆಚ್ ಹೋಗಿದೆ, ಉಳಿದಿರೋದೇನು ಎನ್ ಎಚ್, ಅದನ್ನು ಬರ್ಕೊಂಡೆ. ಇನ್ನು ಉಳಿದಿದ್ದೇನು ಕಾಣಿಸ್ತಾ ಇದೆ ಅದನ್ನು ಬರೀತಾ ಹೋಗಿ, ಸಿ ಎಚ್ ಟು ಸಿಕ್ಸ್ ಟೈಮ್ಸ್, ಸಿ ಎಚ್ ಟು ಸಿಕ್ಸ್ ಟೈಮ್ಸ್, ನೆಕ್ಸ್ಟ್ ಮತ್ತೆ ಎನ್ ಎಚ್, ಎನ್ ಎಚ್ ಟು ಬೇಡ ಎನ್ ಎಚ್ ಅಂತ ಹೇಳಿ ಬರೀರಿ, ಆ ಕಡೆ ನೋಡಿ ಬರೀತಾ ಹೋಗಿ, ಗೊತ್ತಾಗತ್ತೆ. ನೆಕ್ಸ್ಟ್ ಎಗೈನ್ ಇಲ್ಲಿ ಮಾಲಿಕ್ಯೂಲ್ಸ್ ಎರಡು, ವಾಟರ್ ಮಾಲಿಕ್ಯೂಲ್ ಎಲಿಮಿನೇಟ್ ಆದ್ಮೇಲೆ ಇವೆರಡು ಮಾಲಿಕ್ಯೂಲ್ ಮರ್ಜ್ ಆಗಿದೆ, ಅಂದ್ರೆ ಎನ್ ಎಚ್ ಗೆ ಲಿಂಕ್ ಆಗಿ ಏನನ್ನು ಬರೀಬೇಕು, ಸಿ ಡಬಲ್ ಬಾಂಡ್ ಓ ಗ್ರೂಪ್, ಸಿ ಡಬಲ್ ಬಾಂಡ್ ಓ ಅಂತ ಬರದೆ, ಗೊತ್ತಾಗ್ತಾ ಇದೆಯಾ? ನೆಕ್ಸ್ಟ್ ಸಿ ಎಚ್ ಟು ಫೋರ್ ಟೈಮ್ಸ್, ಸಿ ಎಚ್ ಟು ಫೋರ್ ಟೈಮ್ಸ್ ಸಿ ಓ, ಸಿ ಡಬಲ್ ಬಾಂಡ್ ಓ ಅಂತ ಬರದೆ. ಎಗೈನ್ ಇಲ್ಲಿ ಸೊನ್ನೆ ಸುತ್ತಿದೆ ಅಂದ್ರೆ, ನಾನು ಅವಾಗ ಹೇಳಿದೆ ಎಲ್ಲೆಲ್ಲಿ ಸೊನ್ನೆ ಸುತ್ತಿರ್ತಿರೋ ಅಲ್ಲೊಂದು ಬಾಂಡ್ ಅನ್ನ ಹಾಕಿ ಬ್ರಾಕೆಟ್ಸ್ ಅನ್ನ ಕ್ಲೋಸ್ ಮಾಡಿ, ನೆನ್ಪಿರಲಿ ಪಾರ್ಷಿಯಲ್ ಸ್ಟ್ರಕ್ಚರ್ ಇದ್ದಲ್ಲಿ ಎನ್ ಟೈಮ್ಸ್ ಅಂತ ಬರೀಬೇಕು, ಅಂದ್ರೆ ಇದೇ ಯೂನಿಟ್ ಎನ್ ಟೈಮ್ಸ್ ರಿಪೀಟ್ ಆಗ್ತಾ ಹೋಗಿರುತ್ತೆ. ಓಕೆ, ಇಲ್ಲಿ ಅಬ್ಸರ್ವ್ ಮಾಡಿ, ಪ್ರತಿ ಮೋನೋಮರ್ ಅಲ್ಲಿ ಕೂಡ ಎರಡೆರಡು ಫಂಕ್ಷನಲ್ ಗ್ರೂಪ್ ಇದೆ, ಎರಡು ಸಿ ಓ ಓ ಎಚ್ ಇದೆ, ಈ ಮೋನೋಮರ್ ಅಲ್ಲಿ ಎರಡು ಎನ್ ಎಚ್ ಟು ಗ್ರೂಪ್ ಇದೆ. ಅಂದ್ರೆ ಅದೇ ತರದ ಬೈ ಆರ್ ಟ್ರೈ ಫಂಕ್ಷನಲ್ ಮೋನೋಮರಿಕ್ ಯೂನಿಟ್ಸ್ ಅನ್ನ ತಗೊಂಡ್ರಿ, ದೆ ಕಂಡೆನ್ಸ್ ಟುಗೆದರ್, ಒಂದಕ್ಕೊಂದು ಮರ್ಜ್ ಆಗ್ತಾ ಇದೆ, ಮರ್ಜ್ ಆಗೋ ಟೈಮಲ್ಲಿ ಸಿಂಪಲ್ ಮಾಲಿಕ್ಯೂಲ್ಸ್ಗಳ ಎಲಿಮಿನೇಷನ್ ಕೂಡ ಆಗ್ತಾ ಇದೆ. ದ ರಿಸಲ್ಟಿಂಗ್ ಪಾಲಿಮರ್ ಈಸ್ ಕಾಲ್ಡ್ ಕಂಡೆನ್ಸೇಷನ್ ಪಾಲಿಮರ್.
ಅರ್ಥ ಆಗಿದೆಯಾ? ಸೊ ಇದೆರಡು ಕೆಟಗರಿಯನ್ನು ನೆನಪಲ್ಲಿ ಇಟ್ಕೊಳ್ತೀರಿ. ಇಲ್ಲಿ ಅಡಿಷನ್ ಪಾಲಿಮರ್ಸ್ಗೆ ಎಕ್ಸಾಂಪಲ್ ಯಾವ್ದು ಕೊಡ್ಬೋದು? ಯಾವುದಾದ್ರೂ ಹೋಮೋಪಾಲಿಮರ್ ಅಥವಾ ಯಾವುದಾದ್ರೂ ಕೋಪಾಲಿಮರ್ನ ಎಕ್ಸಾಂಪಲ್ ಆಗಿ ಕೊಟ್ಟರಿ. ಓಕೆ, ಎರಡು ಎಕ್ಸಾಂಪಲ್ ಕೋಟ್ ಮಾಡಿ. ಒಂದು ಪಾಲಿಥೀನ್, ಇನ್ನೊಂದು ಬ್ಯೂನಾಯಸ್ ಆರ್ ಬ್ಯೂನಾಯನ್ ಎಕ್ಸೆಟ್ರಾ ಅಡಿಷನ್ ಪಾಲಿಮರ್ಸ್ಗೆ. ಇನ್ನು ಕಂಡೆನ್ಸೇಷನ್ ಪಾಲಿಮರ್ಸ್ ಬಂದಾಗ ಇಲ್ಲಿ ನಾನು ಬರದೇ ಅಲ್ಲ, ಸೊ ಇದಕ್ಕೆ ಹೆಸರು ನೈಲಾನ್ 6-6. ನೈಲಾನ್ 6-6 ರೆಪ್ರೆಸೆಂಟ್ಸ್ ಫಸ್ಟ್ ಮೊನೊಮರ್. ಹೆಕ್ಸಾಮೀಥಿಲಿನ್ ಡೈಅಮೈನಲ್ಲಿ ಕೂಡ ಟೋಟಲಿ 6 ಕಾರ್ಬನ್ಸ್ ಇದೆ. ಹಾಗೆ ಇನ್ನೊಂದು ಅಡಿಪಿಕ್ ಆಸಿಡ್ ಅನ್ನು ತಗೊಂಡ್ರೂ ಕೂಡ ಟೋಟಲಿ 6 ಕಾರ್ಬನ್ಸ್ ಇದೆ. ದೀಸ್ ನಂಬರ್ಸ್ ಇಂಡಿಕೇಟ್ ದ ನಂಬರ್ ಆಫ್ ಕಾರ್ಬನ್ ಆಟಮ್ಸ್ ಇನ್ ದ ಮೊನೊಮರಿಕ್ ಯೂನಿಟ್ಸ್. ಒಂದೊಂದು ಮೊನೊಮರ್ ಅಲ್ಲಿ ಎಷ್ಟು ಕಾರ್ಬನ್ ಇದೆ ಅನ್ನೋದನ್ನ ಇಂಡಿಕೇಟ್ ಮಾಡ್ತಾ ಇದೆ. ನೈಲಾನ್ 2-6 ಅಂದ್ರೆ ಎರಡು ಮೊನೊಮರ್ ಇರುತ್ತೆ. ಒಂದು ಮೊನೊಮರ್ ಅಲ್ಲಿ ಎರಡು ಕಾರ್ಬನ್ ಇದ್ರೆ ಇನ್ನೊಂದು ಮೊನೊಮರ್ ಅಲ್ಲಿ 6 ಕಾರ್ಬನ್ ಇರುತ್ತೆ. ನೈಲಾನ್ 6-10 ಅಂತಾರೆ. ಅದರ ಅರ್ಥ ಒಂದು ಮೊನೊಮರ್ ಅಲ್ಲಿ 6 ಕಾರ್ಬನ್ಸ್ ಇದ್ರೆ ಇನ್ನೊಂದು ಮೊನೊಮರ್ ಅಲ್ಲಿ 10 ಕಾರ್ಬನ್ ಆಟಮ್ಸ್ ಇರುತ್ತೆ. ಇಸ್ ಇಟ್ ಕ್ಲಿಯರ್? ಎಸ್. ದಿಸ್ ಇಸ್ ರಿಗಾರ್ಡಿಂಗ್ ಕಂಡೆನ್ಸೇಷನ್ ಪಾಲಿಮರ್ಸ್. ಒನ್ಸ್ ಅಗೈನ್ ವಿಲ್ ರಿಪೀಟ್, ಅಡಿಷನ್ ಪಾಲಿಮರ್ಸ್ ಅಂದ್ರೆ ಪಾಲಿಮರ್ಸ್ ಒಬ್ಟೈನ್ಡ್ ಬೈ ದ ಅಡಿಷನ್ ಆಫ್ ಅನ್ಸ್ಯಾಚುರೇಟೆಡ್ ಮೊನೊಮರ್ಸ್ ವಿತೌಟ್ ದಿ ಎಲಿಮಿನೇಷನ್ ಆಫ್ ಎನಿ ಸಿಂಪಲ್ ಮಾಲಿಕ್ಯೂಲ್ಸ್. ಓಕೆ, ನೆಕ್ಸ್ಟ್ ಕಂಡೆನ್ಸೇಷನ್ ಪಾಲಿಮರ್ಸ್ ಅಂದ್ರೆ ದೀಸ್ ಆರ್ ದಿ ಪಾಲಿಮರ್ಸ್ ಒಬ್ಟೈನ್ಡ್ ಬೈ ದ ಕಂಡೆನ್ಸೇಷನ್ ಆಫ್ ಬೈ ಆರ್ ಟ್ರೈ ಫಂಕ್ಷನಲ್ ಮೊನೊಮರ್ಸ್ ವಿತೌಟ್ ದಿ ಎಲಿಮಿನೇಷನ್ ಆಫ್ ಎನಿ ಸಿಂಪಲ್ ಮಾಲಿಕ್ಯೂಲ್ಸ್. ಬೇಸ್ಡ್ ಆನ್ ದರ್ ಸ್ಟ್ರಕ್ಚರ್ ಪಾಲಿಮರ್ಸ್ ಹ್ಯಾವ್ ಬೀನ್ ಕೆಟಗರೈಸ್ಡ್ ಇನ್ ಟು 3 ಮೇಜರ್ ಕ್ಲಾಸಸ್. ಒನ್ ಈಸ್ ಲೀನಿಯರ್ ಪಾಲಿಮರ್, ಸೆಕೆಂಡ್ ಒನ್ ಈಸ್ ಬ್ರಾಂಚ್ಡ್ ಚೈನ್ ಪಾಲಿಮರ್, ಅಂಡ್ ದ ಥರ್ಡ್ ಒನ್ ಈಸ್ ಕ್ರಾಸ್ ಲಿಂಕ್ಡ್ ಪಾಲಿಮರ್ಸ್ ಆರ್ ನೆಟ್ವರ್ಕ್ ಪಾಲಿಮರ್ಸ್. ಸೊ ವಾಟ್ ಆರ್ ಲೀನಿಯರ್ ಪಾಲಿಮರ್ಸ್? ಇಲ್ಲಿ ಮೊನೊಮರಿಕ್ ಚೈನ್ಸ್ ಆರ್ ಲಿಂಕ್ಡ್ ಟು ಒನ್ ಅನದರ್ ಫಾರ್ಮಿಂಗ್ ಲಾಂಗ್ ಸ್ಟ್ರೇಟ್ ಚೈನ್ಸ್. ದೇ ಫಾರ್ಮ್ ಲಾಂಗ್ ಸ್ಟ್ರೇಟ್ ಚೈನ್ಸ್ ಆರ್ ಸಿಂಪ್ಲಿ ದ ಲೀನಿಯರ್ ಚೈನ್ಸ್. ಸೊ ಸಚ್ ಅ ಲೀನಿಯರ್ ಚೈನ್ಸ್ ಕ್ಯಾನ್ ಬಿ ಪ್ಲೇಸ್ಡ್ ಒನ್ ಅಬೋವ್ ದಿ ಅನದರ್. ದೇ ಕ್ಯಾನ್ ಬಿ ಸ್ಟ್ಯಾಕ್ಡ್ ಆರ್ ಪ್ಲೇಸ್ಡ್ ಒನ್ ಅಬೋವ್ ದಿ ಅನದರ್, ವಿಚ್ ರಿಸಲ್ಟ್ಸ್ ಇನ್ ದ ಫಾರ್ಮೇಶನ್ ಆಫ್ ಎ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್. ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ಲೀನಿಯರ್ ಪಾಲಿಮರ್ಸ್ ಅಲ್ಲಿ ಏನಾಗಿರುತ್ತೆ ಅಂದ್ರೆ ಪಾಲಿಮರಿಕ್ ಚೈನ್ಸ್ ಎಲ್ಲ ಕೂಡ ಸ್ಟ್ರೇಟ್ ಚೈನ್ ಪ್ಯಾಟರ್ನ್ ಅಲ್ಲಿ ಇರುತ್ತೆ, ಸ್ಟ್ರೇಟ್ ಚೈನ್ಸ್ಗಳ ಪ್ಯಾಟರ್ನ್ ಅಲ್ಲಿ ಇರುತ್ತೆ, ವಿಚ್ ಕ್ಯಾನ್ ಬಿ ಪ್ಲೇಸ್ಡ್ ಒನ್ ಅಬೋವ್ ದಿ ಅನದರ್. ಸೊ ಆಸ್ ಎ ರಿಸಲ್ಟ್ ದೇ ಕ್ಯಾನ್ ಫಾರ್ಮ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್. ಡ್ಯೂ ಟು ದ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ ದೇ ಪೊಸೆಸ್ ಹೈಯರ್ ಡೆನ್ಸಿಟಿ, ಹೈಯರ್ ಮೆಲ್ಟಿಂಗ್ ಪಾಯಿಂಟ್ ಅಂಡ್ ಬಾಯ್ಲಿಂಗ್ ಪಾಯಿಂಟ್, ಆಸ್ ವೆಲ್ ಆಸ್ ಹೈಯರ್ ಟೆನ್ಸೈಲ್ ಸ್ಟ್ರೆಂತ್. ಅರ್ಥ ಆಗ್ತಾ ಇದೆಯಲ್ಲ? ಸೊ ವಾಟ್ ಆರ್ ಲೀನಿಯರ್ ಪಾಲಿಮರ್ ಅಂದ್ರೆ ಈ ಮೂರು ಪಾಯಿಂಟ್ಗಳು ಗೊತ್ತಿರಲಿ. ಮೊನೊಮರ್ಸ್ ಆರ್ ಲಿಂಕ್ಡ್ ಟು ಒನ್ ಅನದರ್ ಫಾರ್ಮಿಂಗ್ ಲಾಂಗ್ ಸ್ಟ್ರೇಟ್ ಚೈನ್ಸ್. ಸಚ್ ಲಾಂಗ್ ಸ್ಟ್ರೇಟ್ ಚೈನ್ಸ್ ಆರ್ ಲೀನಿಯರ್ ಚೈನ್ಸ್ ಕ್ಯಾನ್ ಬಿ ಪ್ಲೇಸ್ಡ್ ಒನ್ ಅಬೌವ್ ದಿ ಅನದರ್, ವಿಚ್ ರಿಸಲ್ಟ್ಸ್ ಇನ್ ದ ಫಾರ್ಮೇಶನ್ ಆಫ್ ಎ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್. ಡ್ಯೂ ಟು ದ ಪ್ರೆಸೆನ್ಸ್ ಆಫ್ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ ದೇ ಪೊಸೆಸ್ ಹೈಯರ್ ಡೆನ್ಸಿಟಿ, ಹೈಯರ್ ಟೆನ್ಸೈಲ್ ಸ್ಟ್ರೆಂತ್, ಅಂಡ್ ಹೈಯರ್ ಮೆಲ್ಟಿಂಗ್ ಪಾಯಿಂಟ್ ಅಂಡ್ ಬಾಯ್ಲಿಂಗ್ ಪಾಯಿಂಟ್. ಎಲ್ಲದೂ ಕೂಡ ಜಾಸ್ತಿ ಇರುತ್ತೆ. ಹಾಗಿದ್ರೆ ಎಕ್ಸಾಂಪಲ್ ಆಗಿ ಯಾವುದನ್ನು ಕೋಟ್ ಮಾಡ್ಬೋದು ಅಂದರೆ ಹೆಚ್ ಡಿ ಪಿ ಇ, ಹೈ ಡೆನ್ಸಿಟಿ ಪಾಲಿಥೀನ್. ಹೈ ಡೆನ್ಸಿಟಿ ಪಾಲಿಥೀನ್, ನೈಲಾನ್, ಪಾಲಿವಿನೈಲ್ ಕ್ಲೋರೈಡ್ ಎಕ್ಸೆಟ್ರಾ, ಪಾಲಿವಿನೈಲ್ ಕ್ಲೋರೈಡ್ ಪಿ ವಿ ಸಿ ಎಕ್ಸೆಟ್ರಾ. ದೀಸ್ ಆರ್ ಆಲ್ ದಿ ಎಕ್ಸಾಂಪಲ್ಸ್ ಫಾರ್ ಲೀನಿಯರ್ ಪಾಲಿಮರ್ಸ್. ನೌ ಬ್ರಾಂಚ್ಡ್ ಚೈನ್ ಪಾಲಿಮರ್ಸ್ ಅಂತ ಹೇಳಿದರೆ, ಸೊ ದೀಸ್ ಆರ್ ದಿ ಲೀನಿಯರ್ ಪಾಲಿಮರ್ಸ್. ಇದು ಕೂಡ ಲೀನಿಯರ್ ಪಾಲಿಮರ್ಸ್. ಡಿಫರೆನ್ಸ್ ಏನು ಅಂದರೆ ವಿಚ್ ಆರ್ ಹ್ಯಾವಿಂಗ್ ಸ್ಮಾಲ್ ಬ್ರಾಂಚಸ್ ಎಟ್ ರೆಗ್ಯುಲರ್ ಇಂಟರ್ವಲ್ಸ್. ದೀಸ್ ಆರ್ ದಿ ಲೀನಿಯರ್ ಪಾಲಿಮರ್ಸ್ ವಿಚ್ ಆರ್ ಹ್ಯಾವಿಂಗ್ ಸ್ಮಾಲ್ ಬ್ರಾಂಚಸ್ ಎಟ್ ರೆಗ್ಯುಲರ್ ಡಿಸ್ಟೆನ್ಸಸ್. ಸ್ವಲ್ಪ ಸ್ವಲ್ಪ ದೂರದಲ್ಲಿ ಚಿಕ್ಕ ಪುಟ್ಟ ಬ್ರಾಂಚಸ್ಗಳು ಅಪಿಯರ್ ಆಗಿರುತ್ತೆ. ಡ್ಯೂ ಟು ದ ಪ್ರೆಸೆನ್ಸ್ ಆಫ್ ಸಚ್ ಸ್ಮಾಲರ್ ಬ್ರಾಂಚಸ್ ದೇ ಕೆನಾಟ್ ಬಿ ಪ್ಲೇಸ್ಡ್ ಎಕ್ಸಾಕ್ಟ್ಲಿ ಒನ್ ಅಬೌವ್ ದಿ ಅನದರ್. ದೇ ಪೊಸೆಸ್ ಇರ್ರೆಗ್ಯುಲರ್ ಪ್ಯಾಕಿಂಗ್. ಸ್ಮಾಲರ್ ಬ್ರಾಂಚಸ್ ಇರೋದ್ರಿಂದ ಕಾಂಪ್ಯಾಕ್ಟ್ ಪ್ಯಾಕಿಂಗ್ ಅಥವಾ ಕ್ಲೋಸ್ ಪ್ಯಾಕಿಂಗಿಗೆ ಇಲ್ಲಿ ಆಪ್ಷನ್ ಇಲ್ಲ. ದೇ ಅಂಡರ್ಗೋ ಇರ್ರೆಗ್ಯುಲರ್ ಪ್ಯಾಕಿಂಗ್. ಡ್ಯೂ ಟು ದ ಇರ್ರೆಗ್ಯುಲರ್ ಪ್ಯಾಕಿಂಗ್ ದೇ ಪೊಸೆಸ್ ಲೋಯರ್ ಡೆನ್ಸಿಟಿ, ಲೋಯರ್ ಟೆನ್ಸೈಲ್ ಸ್ಟ್ರೆಂತ್, ಆಸ್ ವೆಲ್ ಆಸ್ ಲೆಸ್ಸರ್ ಮೆಲ್ಟಿಂಗ್ ಪಾಯಿಂಟ್ ಅಂಡ್ ಬಾಯ್ಲಿಂಗ್ ಪಾಯಿಂಟ್. ಗೊತ್ತಾಗಿದೆಯಾ? ಹಾಗಿದ್ರೆ ಇದಕ್ಕೆ ಎಕ್ಸಾಂಪಲ್ ಆಗಿ ಯಾವುದನ್ನು ಕೊಡ್ತೇವೆ? ಇಲ್ಲಿ ಯಾವ್ದು ಕೊಟ್ಟಿದ್ವಿ? ಎಚ್ ಡಿ ಪಿ, ಹೈ ಡೆನ್ಸಿಟಿ ಪಾಲಿಥೀನ್. ಇಲ್ಲಿ ಕೊಡ್ತಾ ಇರೋದು ಲೋ ಡೆನ್ಸಿಟಿ ಪಾಲಿಥೀನ್, ಅಮೈಲೋಪೆಕ್ಟಿನ್ ಎಕ್ಸೆಟ್ರಾ. ದೀಸ್ ಆರ್ ಆಲ್ ದಿ ಎಕ್ಸಾಂಪಲ್ಸ್ ಫಾರ್ ಬ್ರಾಂಚ್ಡ್ ಚೈನ್ ಪಾಲಿಮರ್ಸ್. ಅಂಡ್ ದ ಥರ್ಡ್ ಕೆಟಗರಿ ಬೀಯಿಂಗ್ ಕ್ರಾಸ್ ಲಿಂಕ್ಡ್ ಪಾಲಿಮರ್ಸ್ ಆರ್ ನೆಟ್ವರ್ಕ್ ಪಾಲಿಮರ್ಸ್. ಕ್ರಾಸ್ ಲಿಂಕ್ಡ್ ಆರ್ ನೆಟ್ವರ್ಕ್ ಪಾಲಿಮರ್ಸ್.
So here, you are going to consider the bi or trifunctional monomeric units. Such bi or trifunctional monomeric units, they condense together, which results in the formation of three-dimensional network-like structures. Three-dimensional network-like structures. ಇಲ್ಲಿ ನೆನ್ಪಿಟ್ಕೋಬೇಕಾಗಿರೋದು ಇಷ್ಟೇ. ಇಲ್ಲಿ ಏನಾಗಿರುತ್ತೆ ಅಂದ್ರೆ ಬೈ ಆರ್ ಟ್ರೈ ಫಂಕ್ಷನಲ್ ಮೋನೋಮರಿಕ್ ಯೂನಿಟ್ಸ್ ಇರುತ್ತೆ. ಈ ಬೈ ಆರ್ ಟ್ರೈ ಫಂಕ್ಷನಲ್ ಮೋನೋಮರಿಕ್ ಯೂನಿಟ್ಸ್ ದೇ ಅಂಡರ್ ಗೋ ಎಕ್ಸ್ಟೆನ್ಸಿವ್ ಕ್ರಾಸ್ ಲಿಂಕಿಂಗ್ ವಿತ್ ಒನ್ ಅನದರ್. ಎಕ್ಸ್ಟೆನ್ಸಿವ್ ಕ್ರಾಸ್ ಲಿಂಕಿಂಗ್ ವಿತ್ ಒನ್ ಅನದರ್ ವಿಚ್ ರಿಸಲ್ಟ್ಸ್ ಇನ್ ದ ಫಾರ್ಮೇಷನ್ ಆಫ್ ತ್ರೀ ಡೈಮೆನ್ಷನಲ್ ನೆಟ್ವರ್ಕ್ ಲೈಕ್ ಸ್ಟ್ರಕ್ಚರ್ಸ್. ಸೊ ಸಚ್ ಪಾಲಿಮರ್ಸ್ ಆರ್ ಕಾಲ್ಡ್ ಆಸ್ ಕ್ರಾಸ್ ಲಿಂಕ್ಡ್ ಪಾಲಿಮರ್ಸ್ ಆರ್ ನೆಟ್ವರ್ಕ್ ಪಾಲಿಮರ್ಸ್. ಅರ್ಥ ಆಗ್ತಾ ಇದೆಯಾ? ವೆನ್ ಬೈ ಆರ್ trifunctional monomeric units, when they undergo extensive cross-linking with one another, they result in the formation of a three-dimensional network-like structures which are called as cross-linked polymers. ಅರ್ಥ ಆಗ್ತಾ ಇದೆಯಲ್ಲ? ಸೊ ದೇ ಆರ್ ಹಾರ್ಡ್, ರಿಜಿಡ್ ಅಂಡ್ ಬ್ರಿಟಲ್ ಇನ್ ನೇಚರ್. ಇವುಗಳಿಗೆ ಡೆನ್ಸಿಟಿ ಅನ್ನೋಕ್ಕಿಂತ ಇಲ್ಲಿ ಏನಾಗಿರುತ್ತೆ, ಇವುಗಳಿಗೆ ಹಾರ್ಡ್ನೆಸ್ ಜಾಸ್ತಿ ಇರುತ್ತೆ. ದೇ ಆರ್ ಸೆಟ್ ಟು ಬಿ ಮೋರ್ ರಿಜಿಡ್ ಅಂಡ್ ಬ್ರಿಟಲ್ ಇನ್ ನೇಚರ್. ಬ್ರಿಟಲ್ ಇನ್ ನೇಚರ್, ಈ ಪಾಯಿಂಟ್ಸ್ಗಳನ್ನ ನೆನಪಲ್ಲಿ ಇಟ್ಕೋಬೇಕು. ಸೊ ವಾಟ್ ಆರ್ ನೆಟ್ವರ್ಕ್ ಪಾಲಿಮರ್ಸ್ ಅಂದರೆ, ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಆರ್ ಒಬ್ಟೈನ್ಡ್ ಬೈ ಆರ್ ಟ್ರೈ ಫಂಕ್ಷನಲ್ ಮೋನೋಮರ್ಸ್ ವಿಚ್ ಅಂಡರ್ ಗೋ ಎಕ್ಸ್ಟೆನ್ಸಿವ್ ಕ್ರಾಸ್ ಲಿಂಕಿಂಗ್ ವಿತ್ ಒನ್ ಅನದರ್, ರಿಸಲ್ಟಿಂಗ್ ಇನ್ ದ ಫಾರ್ಮೇಷನ್ ಆಫ್ ಎ ತ್ರೀ ಡೈಮೆನ್ಷನಲ್ ನೆಟ್ವರ್ಕ್ ಲೈಕ್ ಸ್ಟ್ರಕ್ಚರ್ಸ್. ಓಕೆನಾ? ಇವಾಗ ಹಾಗಿದ್ರೆ ಇವುಗಳಿಗೆ ಎಕ್ಸಾಂಪಲ್ ಆಗಿ ನೀವು ಕೊಡಬೇಕಾದ್ರೆ ಬೆಕಲೈಟ್ ಅನ್ನು ಕೊಡ್ತಾ ಇದ್ದೀರಿ. ಬೆಕಲೈಟ್, ಬೆಕಲೈಟ್ ಆದ ಮೇಲೆ ಯೂರಿಯಾ ಫಾರ್ಮಾಲ್ಡಿಹೈಡ್ ರೆಸಿನ್, ಯೂರಿಯಾ ಫಾರ್ಮಾಲ್ಡಿಹೈಡ್ ರೆಸಿನ್, ಯೂರಿಯಾ ಫಾರ್ಮಾಲ್ಡಿಹೈಡ್ ರೆಸಿನ್ ಎಕ್ಸೆಟ್ರಾ. ಓಕೆ, ಎಸ್, ದಿಸ್ ಇಸ್ ರಿಗಾರ್ಡಿಂಗ್ ದ ಕ್ಲಾಸಿಫಿಕೇಶನ್ ಆಫ್ ಪಾಲಿಮರ್ಸ್ ಬೇಸ್ಡ್ ಆನ್ ದರ್ ಸ್ಟ್ರಕ್ಚರ್. ಇನ್ ಕೇಸ್ ಆಫ್ ಪಾಲಿಮರ್ಸ್, the magnitude of intermolecular forces decides various physical properties like tensile strength, toughness, elasticity, melting point, boiling point, etc. So based on the magnitude or the nature of these intermolecular forces, polymers have been categorized into four major classes, that is elastomers, fibers, thermoplastics and thermo settings. We shall discuss one by one. First one, elastomers. In case of elastomers, the polymeric chains are held to one another by using weakest physical forces of attraction. That means to say, here the polymeric chains are held to one another by using weakest van der Waals forces. Okay na? So next point alli helbekadre, so there will be few cross links between the polymeric chains. Polymeric chains kala naduve chikka putta cross links kalu barutte. Due to the presence of cross links, these polymers can be stretched. Okay, when the stretching force is withdrawn, the polymer will regain back its original shape. That property is said to be elastic in nature. Okay, so elastomers are elastic in nature. ಸೊ ಎರಡು ಪಾಯಿಂಟ್ಗಳನ್ನು ನೆನ್ಪಿಟ್ಕೊಳ್ಳಿ. ಇಲಾಸ್ಟೋಮರ್ಸ್ ಅಂತ ಬಂದ ಕೂಡಲೇ ಪಾಲಿಮರ್ಸ್ ಆರ್ ಹೆಲ್ಡ್ ಟು ಒನ್ ಅನದರ್ ಬೈ ಯೂಸಿಂಗ್ ವೀಕ್ ಇಂಟರ್ಮಾಲಿಕ್ಯುಲಾರ್ ಫೋರ್ಸಸ್ ಅಥವಾ ವೀಕ್ ವ್ಯಾಂಡರ್ ವಾಲ್ಸ್ ಫೋರ್ಸಸ್. ದೀಸ್ ಪಾಲಿಮರ್ಸ್ ಆರ್ ಇಲಾಸ್ಟಿಕ್ ಇನ್ ನೇಚರ್. ಇನ್ನು ಅದರ ಇನ್ನೊಂದು ಫಿಸಿಕಲ್ ಪ್ರಾಪರ್ಟಿನ ನೋಡಲಿಕ್ಕೆ ಹೋದರೆ, ಇಲಾಸ್ಟೋಮರ್ಸ್ ಆರ್ ಅಮಾರ್ಫಸ್ ಪಾಲಿಮರ್ಸ್, ಅಮಾರ್ಫಸ್ ಪಾಲಿಮರ್ಸ್ ವಿತ್ ಹೈಯರ್ ಡಿಗ್ರಿ ಆಫ್ ಇಲಾಸ್ಟಿಸಿಟಿ. ಸೊ ನೀವು ಮೇಜರ್ಲಿ ಈ ಎರಡು ಪಾಯಿಂಟ್ಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ವೀಕ್ ವ್ಯಾಂಡರ್ವಾಲ್ಸ್ ಫೋರ್ಸಸ್ ಆಪರೇಟ್ ಆಗ್ತಾ ಇರುತ್ತೆ. ಸೆಕೆಂಡ್ ಒನ್, ದೀಸ್ ಆರ್ ಎಲಾಸ್ಟಿಕ್ ಇನ್ ನೇಚರ್. ನೆಕ್ಸ್ಟು ಎಕ್ಸಾಂಪಲ್ಸ್ಗೆ ಬಂದರೆ, ಎಕ್ಸಾಂಪಲ್ ವೇರಿಯಸ್ ಕೈಂಡ್ಸ್ ಆಫ್ ರಬ್ಬರ್ಗಳನ್ನು ಕೊಡ್ತಾ ಇದ್ದೀರಿ. ಸಿಂಥೆಟಿಕ್ ರಬ್ಬರ್ ಲೈಕ್ ಬ್ಯೂನಾಯನ್, ಬ್ಯೂನಾಯಸ್, ಹಾಗೆಯೇ ನಿಯೋಪ್ರೀನ್, ವಲ್ಕನೈಸ್ಡ್ ರಬ್ಬರ್, ಇವುಗಳನ್ನು ನೀವು ಎಲಾಸ್ಟೋಮರ್ಸ್ಗೆ ಎಕ್ಸಾಂಪಲ್ ಆಗಿ ಕೋಟ್ ಮಾಡ್ಬೋದು. ಓಕೆ, ನೆಕ್ಸ್ಟ್ ದ ಸೆಕೆಂಡ್ ಕೆಟಗರಿ ಈಸ್ ಫೈಬರ್ಸ್. In case of fibers, the polymeric chains are held to one another by using stronger intermolecular forces like hydrogen bonding or dipole-dipole interactions.
ಇಲ್ಲಿ ವ್ಯಾಂಡರ್ವಾಲ್ಸ್ ಫೋರ್ಸ್ ಅಷ್ಟು ವೀಕರ್ ಆಗಿರೋದಿಲ್ಲ, ಬಟ್ ಅದಕ್ಕಿಂತನೂ ಸ್ಟ್ರಾಂಗರ್ ಆಗಿರುತ್ತೆ. ಯಾವುದಿರುತ್ತೆ ಅಂದರೆ ಹೈಡ್ರೋಜನ್ ಬಾಂಡಿಂಗ್ ಇರ್ಬೋದು ಅಥವಾ ಡೈಪೋಲ್ ಡೈಪೋಲ್ ಇಂಟರಾಕ್ಷನ್ಸ್ ಇರುತ್ತೆ. ಓಕೆ, ಸೊ ಜನರಲಿ ದೀಸ್ ಆರ್ ಕ್ರಿಸ್ಟಲೈನ್ ಇನ್ ನೇಚರ್. ನಿಮ್ಮ ಎಲಾಸ್ಟೋಮರ್ಸ್ಗಳನ್ನು ಅಮಾರ್ಫಸ್ ಅಂತ ನೋಡಿದರೆ, ಅದೇ ಫೈಬರ್ಸ್ಗಳನ್ನು ಅಬ್ಸರ್ವ್ ಮಾಡಿದರೆ ದೀಸ್ ಆರ್ ಕ್ರಿಸ್ಟಲೈನ್ ಇನ್ ನೇಚರ್ ಅಂಡ್ ದೀಸ್ ಆರ್ ಥ್ರೆಡ್ ಲೈಕ್ ಪಾಲಿಮರ್ಸ್, ದಾರಗಳ ಥರ ಇರುತ್ತೆ, ವಿಚ್ ಕ್ಯಾನ್ ಬಿ ಓವನ್ ಇನ್ ಟು ಫ್ಯಾಬ್ರಿಕ್ಸ್. ಓಕೆನಾ, ಸೊ ಬಿಕಾಸ್ ಆಫ್ ಕ್ಲೋಸ್ ಪ್ಯಾಕಿಂಗ್, ಅವುಗಳ ಸ್ಟ್ರಕ್ಚರಲ್ಲಿ ಕ್ಲೋಸ್ ಪ್ಯಾಕ್ಡ್ ಸ್ಟ್ರಕ್ಚರ್ಗಳನ್ನು ಅಬ್ಸರ್ವ್ ಮಾಡ್ತಾ ಇದ್ದಾವೆ, ಬಿಕಾಸ್ ಆಫ್ ದಿ ಕ್ಲೋಸ್ ಪ್ಯಾಕಿಂಗ್ ದೆ ಪೊಸೆಸ್ ಹೈಯರ್ ಟೆನ್ಸೈಲ್ ಸ್ಟ್ರೆಂತ್. ಓಕೆನಾ, ಸೊ ಇಲ್ಲಿ ನೆನ್ಪಿಟ್ಕೋಬೇಕಾಗಿರೋದು ಫಸ್ಟ್ ಒಂದು ಎರಡು ಪಾಯಿಂಟ್ಗಳನ್ನು ಮಾತ್ರ. ಸೊ ಫೈಬರ್ಸ್ ಅಂತ ಬಂದರೆ, ಹಿಯರ್ ದ ಪಾಲಿಮರಿಕ್ ಚೈನ್ಸ್ ಆರ್ ಹೆಲ್ಡ್ ಟು ಒನ್ ಅನದರ್ ಬೈ ಯೂಸಿಂಗ್ ಸ್ಟ್ರಾಂಗರ್ ಇಂಟರ್ ಮಾಲಿಕ್ಯುಲಾರ್ ಫೋರ್ಸಸ್ ಲೈಕ್ ಹೈಡ್ರೋಜನ್ ಬಾಂಡಿಂಗ್ ಆರ್ ಡೈಪೋಲ್ ಡೈಪೋಲ್ ಇಂಟರಾಕ್ಷನ್ಸ್. ದೀಸ್ ಆರ್ ದಿ ಥ್ರೆಡ್ ಲೈಕ್ ಪಾಲಿಮರ್ಸ್ ವಿಚ್ ಕ್ಯಾನ್ ಬಿ ಓವನ್ ಇನ್ ಟು ಫ್ಯಾಬ್ರಿಕ್ಸ್. ಓಕೆನಾ, ನೀವಿಲ್ಲಿ ಎಕ್ಸಾಂಪಲ್ ಆಗಿ ವೇರಿಯಸ್ ಕೈಂಡ್ಸ್ ಆಫ್ ಪಾಲಿ ಅಮೈಡ್ಸ್ ಅಂಡ್ ಪಾಲಿ ಎಸ್ಟರ್ಸ್ಗಳನ್ನು ಕೊಡ್ತಾ ಇದ್ದೀರಿ. ಪಾಲಿ ಅಮೈಡ್ಸ್ ಮತ್ತು ಪಾಲಿ ಎಸ್ಟರ್ಸ್ಗಳನ್ನು ಕೊಡ್ತೇವೆ. ಪಾಲಿ ಅಮೈಡ್ಸ್ಗೆ ಎಕ್ಸಾಂಪಲ್ ಆಗಿ ನೈಲಾನ್, ನೈಲಾನ್ 6, ನೈಲಾನ್ 6-6, ನೈಲಾನ್ 6-10, ಈ ಥರದ ಎಕ್ಸಾಂಪಲ್ಸ್ ಕೊಡ್ಬೋದು. ಇನ್ನು ಪಾಲಿ ಎಸ್ಟರ್ಸ್ಗೆ ಬಂದರೆ ಟೆರೆಲೀನ್, ಡ್ಯಾಕ್ರಾನ್, ಈ ಎಕ್ಸಾಂಪಲ್ಸ್ಗಳನ್ನು ಕೋಟ್ ಮಾಡ್ತಾ ಹೋಗ್ತೇವೆ. ಓಕೆ, ನೆಕ್ಸ್ಟ್ ಕಾಟನ್ ಇಸ್ ಆಲ್ಸೋ ಎನ್ ಎಕ್ಸಾಂಪಲ್ ಫಾರ್ ಫೈಬರ್. ನೆಕ್ಸ್ಟ್ ಪ್ರೊಸೀಡಿಂಗ್ ಟು ದಿ ಥರ್ಡ್ ಕೆಟಗರಿ ಆಫ್ ಪಾಲಿಮರ್ಸ್ ಬೇಸ್ಡ್ ಆನ್ ದಿ ಮ್ಯಾಗ್ನಿಟ್ಯೂಡ್ ಆಫ್ ಇಂಟರ್ಮಾಲಿಕ್ಯುಲಾರ್ ಫೋರ್ಸಸ್, ದಟ್ ಈಸ್ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್, ವಿಚ್ ಇಸ್ ಸಿಂಪ್ಲಿ ರೆಫರ್ಡ್ ಆಸ್ ಥರ್ಮೋಪ್ಲಾಸ್ಟಿಕ್. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ದ ಮ್ಯಾಗ್ನಿಟ್ಯೂಡ್ ಆಫ್ ಇಂಟರ್ಮಾಲಿಕ್ಯುಲಾರ್ ಫೋರ್ಸಸ್ ಆರ್ ಇಂಟರ್ಮೀಡಿಯೇಟ್ ಬಿಟ್ವೀನ್ ದಟ್ ಆಫ್ ಇಲಾಸ್ಟೋಮರ್ಸ್ ಅಂಡ್ ಫೈಬರ್ಸ್. ಇಲಾಸ್ಟೋಮರ್ಸಲ್ಲಿ ಇದ್ದ ಹಾಗೆ ವೀಕೆಸ್ಟ್ ಕೂಡ ಇರೋದಿಲ್ಲ, ಅಥವಾ ಫೈಬರ್ಸಲ್ಲಿ ಇದ್ದಷ್ಟು ಸ್ಟ್ರಾಂಗ್ ಆಗಿ ಕೂಡ ಇರೋದಿಲ್ಲ. ಇಟ್ ಈಸ್ ಇಂಟರ್ಮೀಡಿಯೇಟ್ ಬಿಟ್ವೀನ್ ದಟ್ ಆಫ್ ಇಲಾಸ್ಟೋಮರ್ಸ್ ಅಂಡ್ ಫೈಬರ್ಸ್. ಓಕೆ, ಇಂಪಾರ್ಟೆಂಟ್ ಪ್ರಾಪರ್ಟಿ ಏನು ಅಂದರೆ ಅದರ ಬಿಹೇವಿಯರ್. ವೆನ್ ದೀಸ್ ಪಾಲಿಮರ್ಸ್ ಆರ್ ಹೀಟೆಡ್ ದೆ ಬಿಕಮ್ ಸಾಫ್ಟ್ ಅಂಡ್ ಅಪಾನ್ ಕೂಲಿಂಗ್ ದೆ ಬಿಕಮ್ ಹಾರ್ಡ್. ರಿಮೆಂಬರ್, ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಸಾಫನ್ ಅಪಾನ್ ಹೀಟಿಂಗ್ ಅಂಡ್ ಹಾರ್ಡನ್ ಅಪಾನ್ ಕೂಲಿಂಗ್. ಬಿಸಿ ಮಾಡಿದ ಹಾಗೆ ಮೆತ್ತಗಾಗ್ತಾ ಬರುತ್ತೆ, ಕೂಲ್ ಮಾಡಿದ ಹಾಗೆ ಗಟ್ಟಿ ಆಗ್ತಾ ಬರುತ್ತೆ. ಕೀಪ್ ಇನ್ ಮೈಂಡ್, ಅಪಾನ್ ಹೀಟಿಂಗ್ ದೆ ಡು ನಾಟ್ ಲೂಸ್ ದರ್ ಕೆಮಿಕಲ್ ಕಂಪೋಸಿಷನ್ ಅಂಡ್ ಕೆಮಿಕಲ್ ಪ್ರಾಪರ್ಟೀಸ್. ನೀವು ಅದನ್ನು ಹೀಟ್ ಮಾಡಿದ ಕೂಡಲೇ ಅದರ ಕೆಮಿಕಲ್ ಕಂಪೋಸಿಷನ್ ಅಥವಾ ಕೆಮಿಕಲ್ ಪ್ರಾಪರ್ಟೀಸಲ್ಲಿ ಯಾವುದೇ ಥರ ಚೇಂಜಸ್ ಆಗೋದಿಲ್ಲ. ಬಿಕಾಸ್ ಆಫ್ ದಿಸ್ ದೀಸ್ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಕ್ಯಾನ್ ಬಿ ರೀಸೈಕಲ್ಡ್, ದೆ ಕ್ಯಾನ್ ಬಿ ರೀಶೇಪ್ ಆರ್ ರೀಮೌಲ್ಡೆಡ್. ಓಕೆ, ಎರಡು ಪಾಯಿಂಟ್ಗಳನ್ನು ನೆನಪಲ್ಲಿ ಇಟ್ಕೋಬೇಕು. ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಅಂದರೆ ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಸಾಫನ್ ಅಪಾನ್ ಹೀಟಿಂಗ್ ಅಂಡ್ ಹಾರ್ಡನ್ ಅಪಾನ್ ಕೂಲಿಂಗ್. ಓಕೆನಾ, ನೆಕ್ಸ್ಟ್ ಹಾಗೆ ದೇ ಕ್ಯಾನ್ ಬಿ ರೀಸೈಕಲ್ಡ್. ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಕ್ಯಾನ್ ಬಿ ರೀಮೌಲ್ಡೆಡ್, ದೇ ಕ್ಯಾನ್ ಬಿ ರೀಶೇಪ್ಡ್ ಆರ್ ಸಿಂಪ್ಲಿ ದೇ ಕ್ಯಾನ್ ಬಿ ರೀಸೈಕಲ್ಡ್. ರಿಗಾರ್ಡಿಂಗ್ ದ ಇಂಟರ್ಮಾಲಿಕ್ಯುಲಾರ್ ಫೋರ್ಸಸ್, ದ ಮ್ಯಾಗ್ನಿಟ್ಯೂಡ್ ಆಫ್ ಇಂಟರ್ಮಾಲಿಕ್ಯುಲಾರ್ ಫೋರ್ಸಸ್ ಆರ್ ಇಂಟರ್ಮೀಡಿಯೇಟ್ ಬಿಟ್ವೀನ್ ದಟ್ ಆಫ್ ಇಲಾಸ್ಟೋಮರ್ಸ್ ಅಂಡ್ ಫೈಬರ್ಸ್. ಈ ಮೂರು ಪಾಯಿಂಟ್ಗಳನ್ನು ರೀಕಾಲ್ ಮಾಡ್ತಾ ಇರಿ. ಇದು ಇಂಪಾರ್ಟೆಂಟ್ ಕ್ಯಾಟಗರಿ, ಥಿಯರಿ ಎಕ್ಸಾಮಿನೇಷನಲ್ಲಿ ಅಪಿಯರ್ ಆಗುವಂತಹ ಕ್ವಶನ್ಸ್ಗಳಿದು. ಓಕೆ, ಎಕ್ಸಾಂಪಲ್ಸ್ ಫಾರ್ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಬಂದರೆ ದ ಪಾಲಿಥೀನ್, ಪಾಲಿಸ್ಟೈರಿನ್, ಪಾಲಿವಿನೈಲ್ ಕ್ಲೋರೈಡ್, ಟೆಫ್ಲಾನ್ ಎಕ್ಸೆಟ್ರಾ. ದೀಸ್ ಆರ್ ಆಲ್ ದಿ ಎಕ್ಸಾಂಪಲ್ಸ್ ಫಾರ್ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್. ಓಕೆ, ಇದರಲ್ಲೇ ಇನ್ನೊಂದು ಅಡಿಷನಲ್ ಪಾಯಿಂಟನ್ನು ಹೇಳಿರ್ತೇನೆ, ನೋಡ್ಕೊಳ್ಳಿ. ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಬಂದಿದೆ. ಈ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ಗಳು ಜನರಲ್ ಆಗಿ ಫ್ಲೆಕ್ಸಿಬಲ್ ಆಗಿರೋದಿಲ್ಲ. ಇವಾಗ ನಾವು ಅಗ್ರಿಕಲ್ಚರಲ್ ಪರ್ಪಸ್ಗಳಿಗೆ ಅಥವಾ ಡೊಮೆಸ್ಟಿಕ್ ಪರ್ಪಸ್ಗಳಿಗೆ ಸೊ ಒಂದು ಸ್ಟ್ರೈಟ್ ಪಿ ವಿ ಸಿ ಪೈಪನ್ನು ತೊಗೊಂಡು ಅದನ್ನೇ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವೊಮ್ಮೆ ಬೆಂಡ್ಗಳನ್ನು ಕೊಡಬೇಕಾಗತ್ತೆ, ಅದನ್ನು ನೀವು ಇನ್ನೂ ಸಾಫ್ಟ್ ಮಾಡಿ ಕೆಲವೊಂದು ಕರ್ವಿಂಗ್ಸ್ಗಳಲ್ಲಿ ಅದನ್ನು ಇನ್ನೂ ಬೆಂಡಾಗಿ ತೊಗೋಬೇಕಾಗತ್ತೆ. ಸೊ ಅಂಥ ಟೈಮಲ್ಲಿ ನೀವು ಆರ್ಡಿನರಿ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ಗಳನ್ನು ತೊಗೊಂಡ್ರೆ ಅದು ಫ್ಲೆಕ್ಸಿಬಲ್ ಆಗಿ ಇರೋದಿಲ್ಲ. ಸೊ ಅಂಥ ಟೈಮಲ್ಲಿ ಕೆಲವೊಂದು ಸ್ಪೆಷಲ್ ಕೈಂಡ್ ಆಫ್ ಆರ್ಗ್ಯಾನಿಕ್ ಕಂಪೌಂಡ್ಸ್ಗಳನ್ನು ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ಗಳ ಜೊತೆಗೆ ಆ್ಯಡ್ ಮಾಡ್ತಾರೆ. ಸೊ ಯಾಕೆ ಅಂತ ಹೇಳಿದರೆ, ಇನ್ ಆರ್ಡರ್ ಟು ಮೇಕ್ ದೆಮ್ ಸಾಫ್ಟ್ ಆ್ಯಂಡ್ ಫ್ಲೆಕ್ಸಿಬಲ್ ಟು ಎ ವರ್ಕೆಬಲ್ ಎಕ್ಸ್ಟೆಂಟ್. ಓಕೆ, ಸಚ್ ಆರ್ಗ್ಯಾನಿಕ್ ಕಂಪೌಂಡ್ಸ್ ವಿಚ್ ಆರ್ ಆ್ಯಡೆಡ್ ಟು ದಿ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಟು ಮೇಕ್ ದೆಮ್ ಸಾಫ್ಟ್ ಆ್ಯಂಡ್ ಫ್ಲೆಕ್ಸಿಬಲ್ ಟು ಎ ವರ್ಕೆಬಲ್ ಎಕ್ಸ್ಟೆಂಟ್ ಆರ್ ಕಾಲ್ಡ್ ಆಸ್ ಪ್ಲಾಸ್ಟಿಸೈಸರ್ಸ್. ಪ್ಲಾಸ್ಟಿಸೈಸರ್ಸ್,
ಸೊ ಇದೊಂದು ವರ್ಡನ್ನು ನೆನಪಲ್ಲಿ ಇಟ್ಕೊಳ್ಳಿ. ವಾಟ್ ಆರ್ ಪ್ಲಾಸ್ಟಿಸೈಸರ್ಸ್ ಅಂದರೆ ದೀಸ್ ಆರ್ ದಿ ಆರ್ಗ್ಯಾನಿಕ್ ಕಂಪೌಂಡ್ಸ್ ವಿಚ್ ಆರ್ ಆ್ಯಡೆಡ್ ಟು ದ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್. ಆರ್ಗ್ಯಾನಿಕ್ ಕಂಪೌಂಡ್ಸ್ ವಿಚ್ ಆರ್ ಆ್ಯಡೆಡ್ ಟು ದಿ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಟು ಮೇಕ್ ದೆಮ್ ಸಾಫ್ಟ್ ಆ್ಯಂಡ್ ಫ್ಲೆಕ್ಸಿಬಲ್ ಟು ಎ ವರ್ಕೆಬಲ್ ಎಕ್ಸ್ಟೆಂಟ್. ಓಕೆನಾ? ಸೊ ಹಾಗಿದ್ರೆ ಎಕ್ಸಾಂಪಲ್ ಕನ್ಸಿಡರ್ ಮಾಡಿದರೆ ಒಂದು ಕಾಮನ್ ಎಕ್ಸಾಂಪಲ್ ನಾವು ತಗೊಳ್ಳುವಂಥದ್ದು ಕ್ಯಾಂಫರ್. ಕ್ಯಾಂಫರ್ ಈಸ್ ಒನ್ ಆಫ್ ದಿ ಎಕ್ಸಾಂಪಲ್ ಫಾರ್ ಪ್ಲಾಸ್ಟಿಸೈಸರ್. ಅದನ್ನು ಬಿಟ್ಟರೆ ಡೈಮೀಥೈಲ್, ಡೈಮೀಥೈಲ್ ಥ್ಯಾಲೇಟ್, ಡೈಮೀಥೈಲ್ ಥ್ಯಾಲೇಟ್ ಟ್ರೈಫಿನೈಲ್ ಫಾಸ್ಫೇಟ್ ಟ್ರೈಫಿನೈಲ್ ಫಾಸ್ಫೇಟ್ ಎಕ್ಸೆಟ್ರಾ. ಒಂದು ಸಿಂಪಲ್ ಎಕ್ಸಾಂಪಲ್ ಅನ್ನು ನೆನಪಲ್ಲಿ ಇಟ್ಕೊಂಡಿರಿ, ಕ್ಯಾಂಫರ್ ಅಂತ ಹೇಳಿ. ಸೊ ಒನ್ಸ್ ಅಗೇನ್ ವಿಲ್ ರಿಪೀಟ್, ವಾಟ್ ಆರ್ ಪ್ಲಾಸ್ಟಿಸೈಸರ್ಸ್ ಅಂದರೆ ದೀಸ್ ಆರ್ ದಿ ಆರ್ಗ್ಯಾನಿಕ್ ಕಂಪೌಂಡ್ಸ್ ವಿಚ್ ಆರ್ ಆ್ಯಡೆಡ್ ಟು ದ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಟು ಮೇಕ್ ದೆಮ್ ಸಾಫ್ಟ್ ಆ್ಯಂಡ್ ಫ್ಲೆಕ್ಸಿಬಲ್ ಟು ಎ ವರ್ಕೆಬಲ್ ಎಕ್ಸ್ಟೆಂಟ್. ಓಕೆ, ಒನ್ ಆಫ್ ದಿ ಎಕ್ಸಾಂಪಲ್ ಈಸ್ ಕ್ಯಾಂಫರ್. ಇನ್ನು ಉಳಿದಿರೋ ಎಕ್ಸಾಂಪಲ್ಸ್ಗಳನ್ನು ನೀವು ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ದ ಲಾಸ್ಟ್ ಕ್ಯಾಟಗರಿ ಬೀಂಗ್ ಥರ್ಮೋಸೆಟ್ಟಿಂಗ್ಸ್. ಥರ್ಮೋಸೆಟ್ಟಿಂಗ್ಸ್ ಥರ್ಮೋ ಸೆಟ್ಟಿಂಗ್ ಪಾಲಿಮರ್ಸ್ ಆರ್ ಥರ್ಮೋ ಸೆಟ್ಟಿಂಗ್ಸ್. ಇಲ್ಲಿ ಒಂದು ಇಂಪಾರ್ಟೆಂಟ್ ಡಿಫರೆನ್ಸ್ ಬರ್ತದೆ. ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ಗಳಲ್ಲಿ ಹೇಳಿದ್ವಿ ದೇ ಬಿಕಮ್ ಸಾಫ್ಟ್ ಅಪಾನ್ ಹೀಟಿಂಗ್ ಆ್ಯಂಡ್ ಹಾರ್ಡ್ ಅಪಾನ್ ಕೂಲಿಂಗ್ ಅಂತ. ಬಟ್ ಇಲ್ಲಿ ಒನ್ಸ್ ದಿ ಥರ್ಮೋ ಸೆಟ್ಟಿಂಗ್ ಪಾಲಿಮರ್ಸ್ ಆರ್ ಹೀಟೆಡ್, ಓಕೆ, ಅಪಾನ್ ಹೀಟಿಂಗ್ ದೇ ಬಿಕಮ್ ಹಾರ್ಡ್ ಆ್ಯಂಡ್ ಇನ್ಫ್ಯೂಸಿಬಲ್ ಮಾಸ್. ಹಾರ್ಡ್ ಆ್ಯಂಡ್ ಇನ್ಫ್ಯೂಸಿಬಲ್ ಮಾಸ್. ಸೊ ಥರ್ಮೋ ಸೆಟ್ಟಿಂಗ್ ಅಂತ ಬಂದ ಕೂಡಲೇ ಸೊ ಈ ಸ್ಟೇಟ್ಮೆಂಟನ್ನು ನೀವು ಜ್ಞಾಪಕ ಮಾಡ್ಕೋಬೇಕು. ಏನಂದರೆ ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಬಿಕಮ್ ಹಾರ್ಡ್ ಆ್ಯಂಡ್ ಇನ್ಫ್ಯೂಸಿಬಲ್ ಮಾಸ್ ಅಪಾನ್ ಹೀಟಿಂಗ್. ಸೊ ಏನಾಗುತ್ತೆ ಅಂದರೆ, ಸೊ ಜನರಲ್ ಆಗಿ ಇಲ್ಲೆಲ್ಲ ಪಾಲಿಮರಿಕ್ ಚೈನ್ಸ್ ಇರುತ್ತೆ. ಅಪಾನ್ ಹೀಟಿಂಗ್ ದೇ ಅಂಡರ್ಗೋ ಎಕ್ಸ್ಟೆನ್ಸಿವ್ ಕ್ರಾಸ್ ಲಿಂಕಿಂಗ್ ವಿತ್ ಒನ್ ಅನದರ್. ಅಪಾನ್ ಹೀಟಿಂಗ್ ದೇ ಅಂಡರ್ಗೋ ಎಕ್ಸ್ಟೆನ್ಸಿವ್ ಕ್ರಾಸ್ ಲಿಂಕಿಂಗ್ ವಿತ್ ಒನ್ ಅನದರ್. ಸೊ ದಟ್ ಕ್ರಾಸ್ ಲಿಂಕಿಂಗ್ ವಿಲ್ ಡೆವಲಪ್ ಇನ್ ದ ಫಾರ್ಮೇಷನ್ ಆಫ್ ಆನ್ ಇನ್ಫ್ಯೂಸಿಬಲ್ ಮಾಸ್. ಹಾಗಾಗಿ ಥರ್ಮೋ ಸೆಟ್ಟಿಂಗ್ ಪಾಲಿಮರ್ ಅಂತ ಬಂದ ಕೂಡಲೇ ಈ ಸ್ಟೇಟ್ಮೆಂಟನ್ನು ಜ್ಞಾಪಕ ಮಾಡ್ಕೊಳ್ಳಿ. ವಾಟ್ ಆರ್ ಥರ್ಮೋ ಸೆಟ್ಟಿಂಗ್ ಪಾಲಿಮರ್ಸ್ ಅಂದರೆ ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಬಿಕಮ್ ಹಾರ್ಡ್ ಆ್ಯಂಡ್ ಇನ್ಫ್ಯೂಸಿಬಲ್ ಮಾಸ್ ಅಪಾನ್ ಹೀಟಿಂಗ್. ಸೊ ಅಪಾನ್ ಹೀಟಿಂಗ್ ದೇ ಅಂಡರ್ಗೋ ಎಕ್ಸ್ಟೆನ್ಸಿವ್ ಕ್ರಾಸ್ ಲಿಂಕಿಂಗ್ ವಿತ್ ಒನ್ ಅನದರ್. ಎಕ್ಸ್ಟೆನ್ಸಿವ್ ಕ್ರಾಸ್ ಲಿಂಕಿಂಗ್ ವಿತ್ ಒನ್ ಅನದರ್ ವಿಚ್ ರಿಸಲ್ಟ್ಸ್ ಇನ್ ದ ಫಾರ್ಮೇಷನ್ ಆಫ್ ಆನ್ ಇನ್ಫ್ಯೂಸಿಬಲ್ ಮಾಸ್. ಓಕೆನಾ? ಸೊ ಇಲ್ಲಿ ಎಕ್ಸಾಂಪಲ್ ಆಗಿ ಕೋಟ್ ಮಾಡಬೇಕಾದ್ರೆ ಬೆಕಲೈಟ್ ಅನ್ನು ಕೋಟ್ ಮಾಡ್ಬೋದು. ಬೆಕಲೈಟ್, ನೆಕ್ಸ್ಟು ಯೂರಿಯಾ ಫಾರ್ಮಾಲ್ಡಿಹೈಡ್ ರೆಸಿನ್. ಯೂರಿಯಾ ಫಾರ್ಮಾಲ್ಡಿಹೈಡ್ ರೆಸಿನ್, ಈ ಎಕ್ಸಾಂಪಲ್ಸ್ಗಳನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯೂರಿಯಾ ಫಾರ್ಮಾಲ್ಡಿಹೈಡ್ ರೆಸಿನ್, ಓಕೆನಾ? ನೆಕ್ಸ್ಟು ಹಾಗೆ ಇನ್ನೊಂದು ಡಿಫರೆನ್ಸನ್ನು ಹೇಳಬೇಕಾದ್ರೆ, ನೀವು ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ಗಳನ್ನು ತಗೊಂಡ್ರೆ ನೀವು ನೆನ್ಪು ಮಾಡ್ಕೊಳ್ಳಿ, ಬೇಸ್ಡ್ ಆನ್ ದಿ ಸ್ಟ್ರಕ್ಚರ್ ಪಾಲಿಮರ್ಸ್ ಹ್ಯಾವ್ ಬೀನ್ ಕ್ಯಾಟಗರೈಸ್ಡ್ ಇನ್ ಟು ಲೀನಿಯರ್ ಪಾಲಿಮರ್ಸ್, ಬ್ರಾಂಚ್ಡ್ ಚೈನ್ ಪಾಲಿಮರ್ಸ್ ಆ್ಯಂಡ್ ಕ್ರಾಸ್ ಲಿಂಕ್ಡ್ ಪಾಲಿಮರ್ಸ್. ಕರೆಕ್ಟಾ? ಹಾಗಿದ್ರೆ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ಗಳನ್ನು ತಗೊಂಡ್ರೆ ದೇ ಮೇ ಬಿ ಲೀನಿಯರ್ ಪಾಲಿಮರ್ಸ್ ಆರ್ ಬ್ರಾಂಚ್ಡ್ ಚೈನ್ ಪಾಲಿಮರ್ಸ್. ಸ್ಟ್ರಕ್ಚರನ್ನು ಅನಲೈಸ್ ಮಾಡಿದರೆ ಇವೆರಡರಲ್ಲಿ ಯಾವ ಸ್ಟ್ರಕ್ಚರ್ ಬೇಕಾದರೂ ಇರ್ಬೋದು, ಲೀನಿಯರ್ ಶೇಪ್ ಆದರೂ ಇರ್ಬೋದು ಅಥವಾ ಬ್ರಾಂಚ್ಡ್ ಚೈನ್ ಸ್ಟ್ರಕ್ಚರ್ ಬೇಕಾದರೂ ಇರ್ಬೋದು. ಬಟ್ ಅದೇ ನೀವು ಥರ್ಮೋ ಸೆಟ್ಟಿಂಗ್ ಪಾಲಿಮರ್ಸ್ಗಳನ್ನು ಕನ್ಸಿಡರ್ ಮಾಡಿದರೆ ದೇ ಆರ್ ಆಲ್ವೇಸ್ ನೆಟ್ವರ್ಕ್ ಪಾಲಿಮರ್ಸ್, ನೆಟ್ವರ್ಕ್ ಪಾಲಿಮರ್ಸ್ ಆರ್ ಕ್ರಾಸ್ ಲಿಂಕ್ಡ್ ಪಾಲಿಮರ್ಸ್. ಈ ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಳಿ. ಸೊ ಒನ್ಸ್ ಅಗೇನ್ ವಿಲ್ ರಿಪೀಟ್, ಡಿಫರೆನ್ಷಿಯೇಟ್ ಥರ್ಮೋಪ್ಲಾಸ್ಟಿಕ್ಸ್ ಆ್ಯಂಡ್ ಥರ್ಮೋ ಸೆಟ್ಟಿಂಗ್ಸ್ ಅಂತ ಕೇಳ್ತಾರೆ. ಥರ್ಮೋಪ್ಲಾಸ್ಟಿಕ್ಸ್ಗೆ ಬಂದರೆ ಹಿಯರ್ ದ ಪಾಲಿಮರ್ ಮ್ಯಾಗ್ನಿಟ್ಯೂಡ್ ಆಫ್ ದಿ ಇಂಟರ್ ಮಾಲಿಕ್ಯುಲಾರ್ ಫೋರ್ಸಸ್ ಆರ್ ಇಂಟರ್ಮೀಡಿಯೇಟ್ ಬಿಟ್ವೀನ್ ದಟ್ ಆಫ್ ಇಲಾಸ್ಟೋಮರ್ಸ್ ಆ್ಯಂಡ್ ಫೈಬರ್ಸ್. ಆ ಪಾಯಿಂಟನ್ನು ನೆನಪಲ್ಲಿ ಇಟ್ಕೊಂಡಿರ್ತೀರಿ. ಡಿಫರೆನ್ಸ್ ಅಂತ ಬಂದಾಗ ಏನು ಹೇಳ್ತಾ ಹೋಗ್ತೀರಿ, ದೀಸ್ ಆರ್ ದಿ ಪಾಲಿಮರ್ಸ್ ವಿಚ್ ಬಿಕಮ್ ಸಾಫ್ಟ್ ಅಪಾನ್ ಹೀಟಿಂಗ್ ಆ್ಯಂಡ್ ಹಾರ್ಡ್ ಅಪಾನ್ ಕೂಲಿಂಗ್. ದೇ ಕ್ಯಾನ್ ಬಿ ರೀಸೈಕಲ್ಡ್ ಅಂತ ಬರೆದ್ರಿ. ಬಟ್ ಅದೇ ನೀವು ಥರ್ಮೋ ಸೆಟ್ಟಿಂಗ್ ಪಾಲಿಮರ್ಸ್ಗೆ ಬಂದರೆ
These are the polymers which become hard and infusible mass upon heating. Okay, upon heating they undergo extensive cross-linking with one another, resulting in the formation of an infusible mass. ಹಾಗಿದ್ರೆ ಒಂದು ಸರಿ ಇನ್ಫ್ಯೂಸಿಬಲ್ ಮಾಸ್ ಮತ್ತೆ ಆಲ್ಟ್ ರೀಮೌಲ್ಡ್ ಆಗಲಿಕ್ಕೆ ಆಗದೇ ಇರೋ ರೀತಿ ಶೇಪಿಗೆ ಬಂತು ಅಂತ ಹೇಳಿದರೆ ಅದನ್ನು ಮತ್ತೆ ನೀವು ರೀಸೈಕಲ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ವರ್ಡನ್ನು ನೆನಪಿಟ್ಕೊಳ್ಳಿ, ದೆ ಕೆನಾಟ್ ಬಿ ರೀಸೈಕಲ್ಡ್. ದೆ ಕ್ಯಾಂಟ್ ಬಿ ರೀಸೈಕಲ್ಡ್. ಸೊ ಇಲ್ಲಿ ದೆ ಕ್ಯಾನ್ ಬಿ ರೀಸೈಕಲ್ಡ್, ಇಲ್ಲಿ ದೆ ಕ್ಯಾಂಟ್ ಬಿ ರೀಸೈಕಲ್ಡ್, ಇದೆರಡು ಪಾಯಿಂಟ್ಗಳನ್ನು ನೀವು ಕರೆಕ್ಟಾಗಿ ಜ್ಞಾಪಕದಲ್ಲಿ ಇಟ್ಕೊಂಡಿರಬೇಕು. ಇನ್ನು ಎಕ್ಸಾಂಪಲ್ಗೆ ಬಂದರೆ ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ಗೆ ಪಾಲಿಥೀನ್, ಪಿ ವಿ ಸಿ, ಪಾಲಿಸ್ಟೈರಿನ್, ಟೆಫ್ಲಾನನ್ನು ಕೊಟ್ಟರೆ ಇಲ್ಲಿ ಥರ್ಮೋ ಸೆಟ್ಟಿಂಗಲ್ಲಿ ಬೆಕಲೈಟ್, ಯೂರಿಯಾ ಫಾರ್ಮಲ್ ಡಿಹೈಡ್ರಸಿನ್, ಮೆಲಮೈನ್ ಫಾರ್ಮಲ್ ಡಿಹೈಡ್ರಸಿನ್, ಈ ರೀತಿಯ ಎಕ್ಸಾಂಪಲ್ಸ್ಗಳನ್ನು ಕೋಟ್ ಮಾಡ್ತೀರಿ. ಇನ್ನೊಂದು ಎಕ್ಸ್ಟ್ರಾ ಪಾಯಿಂಟನ್ನು ಏನು ಹೇಳಿದೆ, ಥರ್ಮೋಪ್ಲಾಸ್ಟಿಕ್ ಪಾಲಿಮರ್ಸ್ ಮೇ ಬಿ ಲೀನಿಯರ್ ಆರ್ ಬ್ರಾಂಚ್ಡ್ ಚೈನ್ ಪಾಲಿಮರ್ಸ್, ವೆರ್ ಆಸ್ ಥರ್ಮೋ ಸೆಟ್ಟಿಂಗ್ ಪಾಲಿಮರ್ಸ್ ಆರ್ ಆಲ್ವೇಸ್ ಕ್ರಾಸ್ ಲಿಂಕ್ಡ್ ಪಾಲಿಮರ್ಸ್.